सुप्रजा रामपूर्वा सन्ध्या प्रवर्तते उत्तिष्ठ नरशार्दूल कर्तव्यं दैवमान्धिकम् कौसल्या सुप्रजा रामपूर्वा सन्ध्या प्रवर्तते उत्तिष्ठ नरशार्दूल कर्तव्यं दैवमान्धिकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलं कुरु उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलं कुरु मातः समस्त जगतां मधुकैटभारे कक्षो विहारिणि मनोहर दिव्यमूर्ते श्री स्वामी निश्रित जनप्रिय दानशीले श्री वेंकटेश दयिते तव सुप्रभातम् शरणं शरणं तेरी कृपा करे पालसिय निवरता ताय श्री गौरी पालसिय निवरता ताय श्री गौरी शरणं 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 देवी कृपा करे शरणं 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 देवी कृपा करे पालसिय निवरता ताय श्री गौरी पालसिय निवरता ताय श्री गौरी शरणं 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 ನೋಡಿದೆಯಪ್ಪ ಈ ಜಾತಿ ಜಂಜಟದಲ್ಲಿ ಯಾಕೆ ಹೋಗ್ತಿದೆಪ್ಪ ನೀನು ಬಂದು ಅಷ್ಟೇ ಅಲ್ಲ ಕೋಟೆಲೆ ಹೆಜ್ಜೆ ಇಟ್ರೆ ನಿನ್ನ ಜಾತಿ ಯಾವ್ದಂತ ಕೇಳ್ತಾರೆ ಈ ಜನ ದೇವಸ್ಥಾನ ಹೆಜ್ಜೆ ಇಟ್ರೆ ನಿನ್ನ ಜಾತಿ ಯಾವ್ದಂತ ಕೇಳ್ತಾರೆ ಅಂದ ಹಾಗೆ ಈ ಜಾತಿ ಎಂಬ ಈ ಮನುಷ್ಯನಲ್ಲಿ ಹುಟ್ಟಿಸಿ ಯಾಕಂದ್ರೆ ಹುಟ್ಟಿಸಿದೆ ಮನೆಯಿಂದ ಹೆಜ್ಜೆ ಇಟ್ಟರೆ ನಿನ್ನ ಜಾತಿಯಿಂದ ಕೇಳುವ ಈ ಜಂಜಟದಲ್ಲಿ ನಮ್ಮಂತರ ಹೇಗೆ ಹುಟ್ಟಿಸಿತ್ತಂದೆ ನಮ್ಮಂತರ ಹೇಗೆ ಹುಟ್ಟಿಸಿದೆ ಅಂತ ಅದೆಲ್ಲ ಹೊರಡಿಸಿ ನಮ್ಮನ್ನು ಕಾಪಾಡ್ತಂದೆ ಕಾಪಾಡು ಕನಕ ಕನಕ ಬನ್ನಿ ಸ್ವಾಮಿ ದೇವ್ರ ಪೂಜೆ ಮಾಡ್ತಾ ಇದ್ದೆ ಇದೇನು ಕನಕ ನೀನು ನೋಡಿದ್ರೆ ಸ್ನಾನ ಮಾಡಿ ಮಡಿ ಹುಡಿಯಿಂದ ದೇವರ ಪೂಜೆ ಮಾಡ್ತಿದ್ಯಾ ನಾನು ಇನ್ನೂ ಸ್ನಾನವೇ ಮಾಡಿಲ್ಲ ಒಳಗಡೆ ನೋಡಿದ್ರೆ ಒಂದು ನೀರು ಸಹ ಇಲ್ಲ ಹೋಗಿ ನೀರನ್ನಾರು ತರಬಾರದೆ ಇಲ್ಲ ಸ್ವಾಮಿ ನಾನು ಮಾತ್ರ ನೀರಿಗೆ ಹೋಗಲಾರೆ ಯಾಕೆ ಕನಕ ಏನಾಯ್ತು ನಿನಗೆ ಏನಾಯ್ತು ಅನ್ನೋದ್ರೆ ಹೇಳ್ತಾರೆ ಇವತ್ತು ಮುಂಜಾನೆ ನೀರಿಗೆ ಹೋಗಬೇಕಾದ್ರೆ ಆ ವೆಂಕಟರಮಣ ಹೆಣ್ಣು ಮಕ್ಕಳು ನನಗೆ ಬಾಯಿ ಬಂದೆ ಮಾತಾಡಿದ್ರು ಅಷ್ಟೇ ಅಲ್ಲ ನೀನೊಬ್ಬಳು ಕೀಳು ಜಾತ್ರೆ ಎಂದು ನನಗೆ ಎತ್ತರಿಸಿ ನೀರು ಹಾಕಿ ಕಳಿಸಿದ್ರು ಅವರು ನಿನಗೆ ಒಂದು ಕೊಡ ನೀರನ್ನು ಎತ್ತಿ ಹಾಕಿ ಕಳಿಸಿದ್ರೆ ಕನಕ ಅವರಿಗೆ ದುಡ್ಡಿನ ದುರ್ಬುದ್ಧಿ ಮನದಲ್ಲಿ ದಟ್ಟವಾಗಿ ಹೊಟ್ಟಿದೆ ಜಾತಿಯಲ್ಲಿ ನಾವು ದೊಡ್ಡವರೆಂಬ ಕೆಟ್ಟ ಭಾವನೆ ಬೆಟ್ಟದ ಆಕಾರವಾಗಿ ಬೆಳೆದಿರುವಂತ ಕೆಟ್ಟ ಸೂಳೆ ಮಕ್ಕಳು ಈ ಜಗತ್ತಿನಲ್ಲಿ ಏನು ಶಾಶ್ವತವಲ್ಲ ನೀನು ಅವರ ಮಾತಿಗೆ ತಲೆ ಕೆಡಿಸಿಕೊಳ್ಳಬಾರದು ಈ
ಏನ್ರಿ ನೀವು ತಲೆ ಕೆಡ್ಸ್ಕೋಬೇಡ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಬೋರ್ ಎಲ್ಲಾರು ಜಾಗದ ಇದ್ದಾವಂತೆ. ಹಾಗಿದ್ರೆ ನಾವೆಲ್ಲರೂ ನೀರು ಕಾಣೋದು ಹೇಗೆ ಅಂತ. ಹೇ ಹುಚ್ಚಿ, ನಮ್ಮೂರಿನಲ್ಲಿರುವ ಬೋರ್ಗಳೆಲ್ಲ ಅವರ ಜಾಗ ಇಲ್ಲ ಅಂತ ಯಾರು ಹೇಳಿದರು ನಿನಗೆ? ಅವು ಎಲ್ಲ ಸರ್ಕಾರದ ಸ್ವತ್ತು. ಸಾರ್ವಜನಿಕರಿಗೆ ನೀರಿನ ತೊಂದರೆ ಆಗಬಾರದು ಎಂದು ಒಂದೂರಿಗೆ 3-4 ಬೋರ್ಗಳನ್ನು ಮಾಡಿ ಹೋಗುತ್ತಾರೆ. ಆದರೆ ಜನ ಅದನ್ನು ತಪ್ಪಾಗಿ ತಿಳಿದುಕೊಂಡು ಹೆದರುವ ಜನರನ್ನು ಹೆದರಿಸುತ್ತಾ ಬೋರ್ ನಂದೆ ಎಂದು ಹೇಳುತ್ತಾರೆ. ಅಂತ ಜನರೇನು ಶಾಶ್ವತವಲ್ಲ. ಹಾ ಕನಕ, ನಾನೆಲ್ಲ ಈ ವಿಷಯದ ಬಗ್ಗೆ ಆ ರೆಡ್ಡಿಯವರಿಗೆ ಹೋಗಿ ಹೇಳಿ ಬರುತ್ತೇನೆ. ನೀನು ಅಡಿಗೆಯನ್ನು ಸಿದ್ಧತೆ ಮಾಡು. ರೀ ನಿಂತುಕೊಳ್ಳಿ. ಯಾಕೆ ಕನಕ? ನೋಡಿ, ಮಾತಿನ ವಿಚಾರದಲ್ಲಿ ನೀವೇ ಈ ದೇವರ ಪ್ರಸಾದ ಕೊಡದೆ ಮಾಡ್ತಿದ್ದೆ. ಬನ್ನಿ, ಪ್ರಸಾದ ಕೊಡುತ್ತೀನಿ. ಕನಕ, ನನಗೆ ದೇವರ ಪ್ರಸಾದ ಬೇಕಾಗಿಲ್ಲ ಕನಕ, ದೇವತೆಯ ಪ್ರಸಾದ ಬೇಕು. ಇದೇನ್ರಿ ದೇವರ ಪ್ರಸಾದ ಬೇಡ, ದೇವತೆ ಪ್ರಸಾದ ಏನಂತ ನನಗೆ ಗೊತ್ತಾಗಲಿಲ್ಲ ರೀ. ಕನಕ, ನನ್ನ ಮನೆ ಬೆಳಗುವ ಬೆಳಕಿನ ಕಿರಣವಾಗಿ ನನ್ನ ಬಾಳ ಸಂಗಾತಿಯಾಗಿ ಬಂದಿರುವ ನನ್ನ ಕನಕಾದೇವಿಯ ಕನ್ನೆಯ ಪ್ರಸಾದ ಬೇಕು. ಇದೇನಿದು? ಒಂದು ಮಗಳ ತಂದೆ ಆದ್ರೂ ನಿಮ್ಗಿನ್ನೂ ಈ ಪ್ರೀತಿ ಹುಚ್ಚು ಹೋಗಿಲ್ಲವಿ. ಹುಚ್ಚಿ, ಹುಣಿಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾದೈತಿ. ಬಾ ನನ್ನ ಹರಸಿ, ನನ್ನ ಮನದ ಪ್ರೇಯಸಿ, ಹಾಡು ಬಾ ಮುತ್ತಿನ ಮಳೆ ಸುರಿಸಿ. ನಿಮ್ಮ ಮಾತಕ್ಕೆ ಖಂಡಿತ ಹಾಡುತ್ತೇನೆ. ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕೊರತೆ. ನಿಧಾರೆ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ.
ಮದುವೆ ಬಳಿವಾ ಸಿಹಿ ಬಸ್ತೆ ಸಿಹಿ ಮುತ್ತಿನ ಕಾಣಿಕೆ ಬಾಳೆ ನನ್ನ ಸಖಿಗೆ ಸಿಹಿ ಮುತ್ತಿನ ಕಾಣಿಕೆ ಬಾಳೆ ನನ್ನ ಸಖಿಗೆ ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎದ್ದೋ ನಿನ್ನ ಸೇರಿದ ಹಾಗೆ ಅಂತರಾಳದಲ್ಲಿ ನೀನೇನು ಓದುವರಿಗೆ ನನಗೆ ಇನ್ನು ಆಗುವುದು ಕಾದಿರವು ಕಾಣೆ ಕಾಣೆ ಅನುರಾಗದ ಹೊಸವಾನಂದವ ಬಹುಜನ್ಮದ ನಮ್ಮ ಅನುಬಂಧವ ಜೇನಾಗಿ ಜೇನಾಗಿ ಜೀವನದ ಸಾಗರದಿ ಅಲೆಯಲಿಯಾಗಿ ಲಾ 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 ಕನಕ ನಿನ್ನ ಮುತ್ತಿನ ಮಗ ಆಕಾಶ ಏನು? ಯಾಕೆ ಅವನು ನಿಮ್ಮ ಮಗನಲ್ಲಿ ನನ್ನ ಮಗ ಹೌದು ಕನಕ, ಆದರೆ ಅವನಿಗೆ ನನಗಿಂತ ನಿನ್ನ ಮೇಲೆ ಬಹಳ ಪ್ರೀತಿ, ಅದಕ್ಕೆ ಕೇಳಿದೆ. ಅಪ್ಪ ಅಮ್ಮ ನೋಡಿ ನಿಮ್ಮ ಮಗ ನಡ್ಸೋದು ಬಂದೇ ಬಿಟ್ಟ. ಅಪ್ಪ ನನಗೆ ಯಾವ್ದು ಓದ ಮಾಡಪ್ಪ, ನಾನು ಸ್ಕೂಲಿಗೆ ಹೋಗ. ಎದ್ದೇಳು ಮಗು, ಈ ನಮ್ಮ ಮನೆತನದ ಮರ್ಯಾದೆ ದೀಪವನ್ನು ಬೆಳಗುವ ನಂದಾದೀಪ ನೀನಾಗು. ಆಯ್ತು ಅಪ್ಪ. ಅಪ್ಪ ಚಿಕ್ಕಪ್ಪ ಎಲ್ಲಿಗೆ ಹೋಗಿದ್ದಾನೆ? ಅವನಿಗೇನಪ್ಪ ಜಡಗರ,
ಅದೊಂದು ಟಗರನ್ನು ಹಿಡಿದುಕೊಂಡ ಕಾಳಗಕ್ಕೆ ಹೋಗೋದೊಂದೇ ಅವನಿಗೆ ಸಡಗರ. ಆಕಾಶ, ಅದು ಇರಲಿ, ನೀನು ಸ್ಕೂಲ್ಗೆ ಹೋಗು, ಹೊತ್ತಾಗುತ್ತದೆ. ಆಯ್ತು ಮಮ್ಮಿ, ಇನ್ನು ನಾ ಬರುತ್ತೇನೆ, ಟಾಟ. ಆಯ್ತು, ಹೋಗಿ ಬಾಕಂದ ರೀ. ಬನ್ನಿ, ಗೊತ್ತಾಯ್ತು, ಒಳಗಡೆಗೆ ಊಟ ಮಾಡಿರಂತೆ. ನೋಡೈತೆ ಕಾಲು ಕೆರೆದು ನಿಂತೈತೆ, ಹಾಕಿ ಬಂದೈತೆ ಅಣ್ಣ ಹೊತ್ತಿಗೆ. ಬಾಮೈದನ, ಈಗ ಬಂದಿಯಾ? ಯಾಕೆ ಬೀರಪ್ಪ, ಟಗರಿನ ಕಾಳಗಕ್ಕೆ ಹೋದವನು ಟಗರು ಇಲ್ಲದೆ ಕೈಯಲ್ಲಿ ಕೊಡ್ಲಿಯನ್ನು ಹಿಡಿದುಕೊಂಡು ಬಂದಿಲ್ಲ. ಯಾಕೆ ನಮ್ಮ ಟಗರು ಜಯ ಸಾಧಿಸಲಿಲ್ಲವೇ? ಅಣ್ಣ ಕೆಲವಿನ ಬೆನ್ನಿಗೆ ಕಟ್ಟಿಕೊಂಡು ಬಂದ್ರಮ್ಮ. ಐರಿಯ ತಮ್ಮ ಬೀರಪ್ಪನ ಟಗರಿಗೆ ಸಹಾಯದ ಸುಳಿ ಎಲ್ಲಿಂದ ಸುಳಿಯಬೇಕಣ್ಣ. ನಮ್ಮ ಟಗರಿಗೆ ಪ್ರಥಮ ಬಹುಮಾನವಾಯ್ತಣ್ಣ, ನಮ್ಮ ಟಗರಿಗೆ ಪ್ರಥಮ ಬಹುಮಾನವಾಯ್ತು. ಹಾಗಂತ ನಿನಗೆ ಬಹುಮಾನ ಏನಂತ ಕೊಟ್ಟು ಕಳಿಸಿದ್ರಪ್ಪ? ಹೇ ಕನಕ, ನನ್ನ ತಮ್ಮನಿಗೆ ಬಹುಮಾನ ಯಾವುದಾದ್ರೂ ಕೊಟ್ಟರೇನು? ಒಟ್ಟಿನಲ್ಲಿ ನನ್ನ ತಮ್ಮ ಕಾಲಿಟ್ಟ ಕಡೆ ಜಯ ಸಾಧಿಸಿದನಲ್ಲ, ಅದೇ ನನಗೆ ಬಹಳ ಖುಷಿ. ಈ ಖುಷಿಯಲ್ಲಿ ನಮ್ಮ ಮನೆಯ ದೇವರನ್ನು ನೆನೆಯುತ್ತಾ ಮತ್ತೊಂದು ಹಾಡನ್ನು ಹಾಡಿ ಕುಡಿಯೋ ನನ್ನ ಬಾರೇ ನನ್ನ ಚಿನ್ನ. ಮನಸ್ಸಿಗೆ ಆಕಾಶದಲ್ಲಿ ನಾವೇ ಈ ಕಂಗಳ ಕೊಡೆಯಾಗಲೇ ಕಟ್ಟಿದ ಮನೆಯಲ್ಲೇ ಹೃದಯಕ್ಕೆ ಹೂಮನೆ. ಬಂದ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಇಲ್ಲಿ ಮಗು ಅರಳಿದರೆ ಹೂವಿಗೆ ಸಾವಿರ ವರ್ಷಗಳು. ಈ ಜೀವನ ಸಂಜೀವಿನಿ ಇದು ಅನ್ನದಾಶಯ, ನೀನು ಶುಭಾಶಯ. ₹5,000 ಒಂದು ತೊಲೆ ಬಂಗಾರವಿತ್ತು ಹೊತ್ತಿಗೆ. ಆದರೆ ಈ ನಿನ್ನ ಮೈದಾನ ಆ ಪ್ರಥಮ ಬಹುಮಾನವನ್ನು ಬಿಟ್ಟು
ಮೂರನೇ ಬಹುಮಾನವಾದ ಈ ಪರಶುರಾಮನನ್ನು ಎತ್ತಿಕೊಂಡು ಬಂದೆ. ಯಾಕೆ ಬೀರಪ್ಪ ಹಾಗೇಕೆ ಮಾಡಿದೆ? ಅಣ್ಣ, ನನ್ನ ಕದರು ಗಳಿಸಿದ ಪ್ರಥಮ ಬಹುಮಾನವನ್ನು ನಾನು ತೆಗೆದುಕೊಳ್ಳಬೇಕೆಂದು ಕಣ್ಣಗಳಿಗೆ ಕಾಲಿದೆ. ಅಲ್ಲಿ ಕಾಲಿಡುವುದರೊಳಗಾಗಿ ಗೊತ್ತಾಯಿತು ಈ ನನ್ನ ಅತ್ತಿಗೆಗೆ ಜಾತಿಯ ಮಾನವಗಿದೆ ಎಂದು. ನಮ್ಮ ಜಾತಿಗೆ ಕಳಂಕ ಬಿಟ್ಟು ಮಾತನಾಡಿದ ಆ ವೇಗಿಯರ ಸಿರವನ್ನು ಕತ್ತರಿಸಿ ಹಾಕಬೇಕೆಂದು ನನ್ನ ಗುರು ಬೀರೇಶ್ವರರಾವು ತಾರಿಪುರುಷನಾದ ಈ ಪುಂಡರ ಗಂಡು ಪರಶುರಾಮನನ್ನು ಕೈಗೆ ಎತ್ತಿಕೊಂಡು ಓಡಿ ಬಂದೆ. ಅವರನ್ನು ತುಂಡಾಗಿ ಕತ್ತರಿಸಿ ಹಾಕಬೇಕೆಂದು ಹೇಳುವತ್ತಿಗೆ ಯಾರವರು ನಮ್ಮ ಜಾತಿಗೆ ಅವಮಾನ ಮಾಡಿದವರು? ನೋಡಿ ಬೀರಪ್ಪ, ನನಗೆ ಯಾರು ಇರಂದಿಲ್ಲ, ನಿನ್ಗೆ ಯಾರೋ ಸುಳ್ಳು ಹೇಳ್ತಾರೆ. ಸುಳ್ಳು? ಹತ್ತಿಗೆ ಹಾದ ಅವಮಾನವನ್ನು ಮುಚ್ಚಿಟ್ಟುಕೊಂಡು ಈ ನಿನ್ನ ಮೈದನ ಬೀರಪ್ಪನ ಮುಂದೆ ಸುಳ್ಳಿನ ಶಿಖರವನ್ನು ಕಟ್ಟಿ ನನ್ನ ಸೆಟ್ಟನ್ನು ಶಾಂತಿಗೊಳಿಸಬೇಡಿ. ಯಾವುದ ಭಯವಿಲ್ಲದ ಬಿತ್ತರಿಸಿ ಹೇಳುವತ್ತಿಗೆ ಆ ಹಾದರದ ಮಕ್ಕಳ ಹೆಸರನ್ನು ಈಗಲೂ ಹೋಗಿ ಅವರ ತರಣಿ ಎಳೆದು ತಂದು ಜಾತಿ ಭೂತವನ್ನು ಬಡಿಸಿಕೊಂಡಿರುವ ಆ ಜ್ಞಾನಿನದ ಮಕ್ಕಳನ್ನು ಅಡ್ಡ ಬಗ್ಗೆ ಕಡಿದು ಹಾಕಿ ಬರುತ್ತೇನೆ. ಬೀರಪ್ಪ, ಸ್ವಲ್ಪ ವಿಷಯಕ್ಕೆ ಈ ರೀತಿ ವಿರಸ ಬೆಳೆಸಿಕೊಂಡರೆ ನಮಗೆ ಒಳ್ಳೆಯವರು ಎನ್ನುತ್ತಾರೇನು? ಇದು ಹೆಣ್ಣು ಮಕ್ಕಳ ಜಗಳ. ನಮ್ಮ ಮನೆಯಲ್ಲಿರೋ ಹೆಣ್ಣು ಮಕ್ಕಳಿಗೆ ನಾವೇ ಬುದ್ಧಿ ಕಲಿಸಬೇಕು ಬೀರಪ್ಪ. ಅಂದಾಗೆ ನಮಗೆ ಒಳ್ಳೆಯವರು ಎನಿಸಿಕೊಳ್ಳೋದಕ್ಕೆ ಸಾಧ್ಯ. ಅಂದರೆ ನಿನ್ನ ಮಾತಿನ ಅರ್ಥ ಹಚ್ಚಿದ ಕೊಡವನ್ನು ಕಿತ್ತಿ ಎತ್ತಿ ನೀರನ್ನು ಹಾಕಿ 108 ಹೇಸಿಗೆ ಮಾತನಾಡಿ ಕಳಿಸಿದ ಆ ಕೆಟ್ಟ ಹೆಂಗಸರಿಗೆ ಬುದ್ಧಿ ಕಲಿಸುವುದನ್ನು ಬಿಟ್ಟು ಅವರು ಮಾತನಾಡಿಸಿಕೊಂಡು ಬಂದಿರುವ ಈ ನನ್ನ ಅತ್ತಿಗೆಗೆ ಏನು ಅರಿಯದೆ ಏನು ತಿಳಿಯದೆ ಈ ನನ್ನ ಅತ್ತಿಗೆಗೆ ಬುದ್ಧಿ ಕಲಿಸಬೇಕೆಂದು ಹೇಳುತ್ತಿದ್ದೀಯಲ್ಲ ನಾಡಿನು. ಪ್ರಥಮವಾಗಿ ಈ ಭೂಮಿಯ ಮೇಲೆ ಹುಟ್ಟಬೇಕಾದರೆ ಹಾಲು ಮತದ ಸಮಾಜ ಎಂದೇ ಹಾಲನ್ನೇ ಕುಡಿದು ಹಾಲು ಮತದವರಾಗಿ ಹುಟ್ಟಿ ನಂತರ ಕುರಿಗಾರನಾಗಿ ದನಗಾರನಾಗಿ ಬೇಟೆಗಾರನಾಗಿ ಮಾರ್ಪಟ್ಟನು. ಆದರೆ ಅದನ್ನೆಲ್ಲ ಅರಿಯದೆ ಶ್ರೀಮಂತಿಕೆಯ ಸೊಕ್ಕಿನಿಂದ ಜಾತಿಯಲ್ಲಿ ನಾವೇ ದೊಡ್ಡವರಿದ್ದು ಪವಿತ್ರವಾದ ಈ ನಮ್ಮ ಕುರುಬ ಜಾತಿಗೆ ಕಳಂಕ ಬಿಟ್ಟು ಮಾತನಾಡಿದ ಆ ವೇಗಿಯರನ್ನು ಕತ್ತರಿಸಿ ಹಾಕಲೆಂದು ಆ ವೆಂಕಟ ರೆಡ್ಡಿ ಮತ್ತು ನಾರಾಯಣ ರೆಡ್ಡಿ ಸರಿಯಾಗಿ ಬುದ್ಧಿ ಕಲಿಸದೇನೆಂದು ಒಪ್ಪಿಕೊಂಡರು ಸರಿ. ಇರದಿದ್ದರೆ ಅವರಿಗೆ ನಾನೇ ಸರಿಯಾದ ಪಾಠವನ್ನು ಕಲಿಸಿಕೊಡುತ್ತೇನೆ. ಇದು ಮಾತ್ರ ನನ್ನ ಗುರು ಬೀರೇಶ್ವರನ ಪಾದದಾನ್ಯಗೂ ಸತ್ಯ ಸತ್ಯ. ಲೇ ಮಗನೇ ವೆಂಕಟ ರೆಡ್ಡಿ, ಬೀರಪ್ಪ ನಿಂತುಕೋ ಬೀರಪ್ಪ. ಇದೇನು ಕನಕ, ನನ್ನ ತಮ್ಮ ನಮ್ಮ ಜಾತಿಗೆ ಅವಮಾನವಾಗಿದೆ ಎಂದು ಸಿಟ್ಟಿನ ಆವೇಶದಲ್ಲಿ ಹೋಗಿಬಿಟ್ಟ. ಮೊದಲೇ ಆ ವೆಂಕಟ ರೆಡ್ಡಿ ಅವರೆಂದರೆ ಈ ಊರೇ ಗಡಗಡನೆ ನಡುಗುತ್ತದೆ. ಅಂತಾದರಲ್ಲಿ ನನ್ನ ತಮ್ಮನಿಗೆ ಮಾತ್ರ ಅಪಾಯ ತಪ್ಪಿದ್ದಲ್ಲ. ಕನಕ, ನೀನು ಒಳಗಡೆ ಹೋಗು, ನಾನು ಈಗಲೇ ಹೋಗಿ ನನ್ನ ತಮ್ಮನನ್ನು ಕರೆದುಕೊಂಡು ಬರುತ್ತೇನೆ. ಆಯ್ತು ಸ್ವಾಮಿ.
ವೆಂಕಟ ರೆಡ್ಡಿ ರಾಜಗೆ ರಾವಣದಲ್ಲಿ ರಾಜಕೀಯ ರಾವಣ ರಾಜ್ಯದಿಂದ ಹಿಡಿದು ರಾಮನ ರಾಜ್ಯದಲ್ಲಿ ಬಿಡಿಸೋ ಬೀರ್ಗಾಳಿ ಅದೇ ಬಿರುಗಾಳಿಗೆ ಸಿಕ್ಕು ಶಾಹದ ಮಣ್ಣು ಸಣ್ಣ ಮನುಷ್ಯತ್ವ ಕೇವಲ ಜನರ ಕೈಲಿ ಕತ್ತಿನ ಹಿಡಿದು ಹೊರಡಿಗೆ ಹಚ್ಚುವುದು ಇದೇ ರಾಜಕೀಯ ಒಂದು ಸೀಟಿಗೋಸ್ಕರ ಸಾಕಷ್ಟು ಜನ ಸಾಯಿ ನೋಡನೆ ಸರಸ ಮಾಡಲು ಹಚ್ಚುವುದು ಇದೇ ರಾಜಕೀಯ ಒಂದು ಸೀಟಿಗೋಸ್ಕರ ಸೀತ ಮನೆ ಆಸ್ತಿನ ಮಾರಿ ಬಿದ್ದ ಮೇಲೆ ಬೀದಿಗೆ ಬರುವಂತ ಮಾಡುವುದು ಇದೇ ರಾಜಕೀಯ ಹಾಗಾದ್ರೆ ಅಂತ ರಾಜಕೀಯ ನನಗೆ ಬೇಕಾ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಬೇಕಾದ್ರೆ ಲಕ್ಷ ಬೇಕು ಒಬ್ಬ ತಾಲೂಕಿನ ಮೇಲೆ ಆಗಬೇಕಾದ್ರೆ 2 ಕೋಟಿ ಬೇಕು ಅಂತ ಕೋಟಿ ಹಣವನ್ನು ಕಳೆದುಕೊಂಡು ನಾನು ಬೀದಿಯವರು ಭಿಕ್ಷುಕರ ಕೈ ಕಾಲು ಬಿದ್ದು ಎಮ್ಮೆಲ್ ಆಗಬೇಕಾ ಅದು ಎಂದಿಗೆ ಸಾಧ್ಯವಿಲ್ಲದ ಮಾತು ಅದೇ ಕೋಟಿ ಹಣವನ್ನು ಬಡವರಿಗೆ ಬಡ್ಡಿ ದರ ಹಂಚಿ ಬಡ್ಡಿಗೆ ಮಹಾಬಡ್ಡಿ ಹಚ್ಚಿ ಚಡ್ಡಿ ಸಮೇತ ವಸೂಲಿ ಮಾಡಿದ ಹೋದರೆ ನನ್ನ ಹೆಸರು ವೆಂಕಟ ರೆಡ್ಡಿನೇ ಅಲ್ಲ ಪ್ರೀತಿಯ ಪಾರು ಕುಡಿಸಿದಾರು ಪ್ರೀತಿಯ ಪಾರು ಕುಡಿಸಿದಾರು ರಾದಿಂದ ದಾಟಿ ಹೋತ ಹುಡುಗಿ ನೀ ಕುತ್ತ ಗಂಡನ ಕಾರು ಬಣ ಬಣ ಅನ್ನ ಕೈತ ಹುಡುಗಿ ನೀರು ತುಂಬೋರು ಪ್ರೀತಿಯ ಪಾರು ಕುಡಿಸಿದಾರು ಪ್ರೀತಿಯ ಪಾರು ಕುಡಿಸಿದಾರು ರಾದಿಂದ ದಾಟಿ ಹೋತ ಹುಡುಗಿ ನೀ ಕುತ್ತ ಗಂಡನ ಕಾರು ಬಣ ಬಣ ಅನ್ನ ಕೈತ ಯಪ್ಪ ಪುಣ್ಯವಂತ ಯಾ ನಕ್ಷತ್ರದಾಗ ಆಡಿಯೋ ಮರ್ರಿ ಪದನ ಕರೆ ಹೇಳ್ತೀನಿ ನಾನು ಪ್ರೀತಿ ಮಾಡಿದ ಹುಡುಗಿ ಕೈ ಕೊಟ್ಟು ತಂದ್ರ ಸಾಕ ಈ ಭೂಮಿ ಮ್ಯಾಗಿದ್ದು ಬದುಕೋ ಆಸೆನಾಗದಿಲ್ರಿ ಅದಕ್ಕ ನಾನು ಯಾವ ಹುಡುಗಿನೂ ಪ್ರೀತಿ ಮಾಡಬಾರ್ದಂತ ಮಾಡೀನಿ ಆದ್ರೆ ಏನ್ ಮಾಡ್ತೀರಿ ನಮ್ಮ ಕಾಲೇಜ್ ಜೀವನನ ಬಹಳ ಎಡವಟ್ ನೋಡ್ರಿ ಯಾಕಂದ್ರ ದಿನ ನಮ್ಮ ಕಾಲೇಜಿನ್ಯಾಗ ಮಿನ ಹುಡುಗ್ಯಾರ ಚೂಡಿದಾರ ಹಾಕೊಂಬರ ಹುಡುಗಿ ಅವದು ಮಿಡಿ ಹಾಕೊಂಬರ ಹುಡುಗಿ ಅವದು ಇನ್ನು ಹಿಂಬಡದ ಹತ್ರ ಚಪ್ಪಲ್ ಹಾಕೊಂಬರ ಹುಡುಗಿ ಅವದು ಅವ್ರ ಡ್ರೆಸ್ ಪರ್ಸನಾಲಿಟಿ ನೋಡಿನಿ ಒಟ್ಟ ನನ್ನ ಮನಸ್ಸಿಗೆ ಸಮಾಧಾನ ಅನ್ನೋದ ಇಲ್ಲ ನೋಡ್ರಿ ಯಾವಾಗಾರ ಒಂದು ಹುಡುಗಿಗೆ ಲವ್ ಲೆಟರ್ ಕೊಟ್ಟು ಐ ಲವ್ ಯು ಅಂತಂದು ಹೇಳ್ಬೇಕಂತೀನ್ರಿ ಪಟ್ ಅಂತಂದು ಕಪಾಳಿಗೆ ಬಡ್ದು ಗಿಡದಾಳ ಅಂತಂದ ಸುಮ್ಮನೆ ಆಗ್ಬಿಡ್ತೀವಿ ನೋಡ್ರಿ ಅದು ಒಂದು ಹುಡುಗಿ ಇತ್ತಾಗ ಕೈಯಾಗ ಬುಕ್ಕ ಹಿಡ್ಕೊಂಡು ಗಗ್ರಿ ಹಾಕೊಂಡಿದ ಕಡೆನ ಬರಕತ್ತಳ ಬರ್ಲಿ ಇವತ್ತು ಆಕಿನ ಮಳ್ಳ ಮಾಡಿ ಕಳ್ಳಿ ಹಾಲು ಕುಡಿಸಿ ಕಳ್ಳಿ ಮಳಿ ಆಟ
ರಿಂಗ್ ರಿಂಗ್ ಕಿವಿಯಾನ ಜೊಮುಕಿ ಎಲ್ಲರ ತಂದಿಯ ಹುಡುಕಿ ರಿಂಗ್ ರಿಂಗ್ ಕಿವಿಯಾನ ಜೊಮುಕಿ ಎಲ್ಲರ ತಂದಿಯ ಹುಡುಗಿ ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಾಲದಾದು ಕಳುವಾಗಿ ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಾಲದಾದು ಕಳುವಾಗಿ ರಿಂಗ್ ರಿಂಗ್ ಕಿವಿಯಾನ ಜೊಮುಕಿ ಎಲ್ಲರ ತಂದಿಯ ಹುಡುಗಿ ಚಂದುಳ ಚಲುವಿ ನನ್ನುಡುಗಿ ಒಕ್ಕಳ ಇಸ್ಕುಲ ಸಾಲಿಗೆ ಕಾಯ್ಕೊಟ್ಟ ನಿಲ್ಲವಾದಿಗೆ ಗಿದದು ಚಂದನ ಮಲ್ಲಿಗೆ ಚಂದ್ರ ಚಲುವಿ ನನ್ನುಡುಗಿ ಒಕ್ಕಳ ಇಸ್ಕುಲ ಸಾಲಿಗೆ ಕಾಯ್ಕೊಟ್ಟ ನಿಲ್ಲವಾದಿಗೆ ಗಿದದು ಚಂದನ ಮಲ್ಲಿಗೆ ರಿಪ್ಪನ ಕಟ್ಟಿಕೊಂಡು ರಿಪ್ಪನ ಎತ್ತಿ ನಂಗ ಬರ್ತಾಳು ಸೈಕಲ ತುಳ್ಕೊಂಡು ಬರ್ತಾಳು ಎಲ್ಲ ಬೊಂಚಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ಎಲ್ಲ ಬೊಂಚಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಕೊಂಡಾಕಿ ವಾದನೆಲ್ಲ ಬಹುದೂರ ಎಬಸ್ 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 ಅಕ್ಕನ ಮಗಳ ಮಾರಿಯ ಮ್ಯಾಲ ಚಂದ್ರ ಕಳಿ ನೋಡುವಂಗ ಕೈತಿ ಒಳ್ಳಿ ಒಳ್ಳಿ ಕತ್ತಲದಾದು ಕರಕೊಂಡ ವಂಟರು ಪಳ ಪಳ ಒಳಿತಾಳು ಕಳ್ಳಿ ಇಟಿಗಲ್ಲ ನೋಡಿದ್ರ ಮುದ್ದಾಡುವಂಗ ಕೈತಿ ಬಂಗಾರಿ ಅಂಗ ಮಾಡಲಿ ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ ಹೆಂಗಂಗಾರ ಆಗ್ತೈತಿ ಮನದಾಗ ಏ ಹುಡುಗಿ ಹೋಗಲ್ ನಡಿ ದೇಶರ ತೆಗಿಗೆ ನಮ್ಮದು ಯಾವಾಗ್ಲೂ ಸ್ಪೀಡ್ ಇರ್ತಾಳ ನಮಗ್ ಸ್ಲೋ ಇದ್ರೆ ನಮಗಾಗಿ ಬರಂಗಿಲ್ಲ ನಮಗ್ ಸ್ಪೀಡ್ ಇರ್ಬೇಕು ಜಡಿ ಹಾಕೊಂಡು ಲಂಗ ತವನಿ ಅದು ಒಂಟರ ನಿಮ್ಮ ಓಣಿ
ಹುಡುಗಿ ನಿನ್ನ ಪರಕರದಾಗ ಎನ ಚಂದ ದೇವರ ಹುಡುಗಿ ನಿನ್ನ ಪರಕರದಾಗ ಎನ ಚಂದ ದೇವರ 3 ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ ಹುಟ್ಟಿದ ಊರಿಗೆ ಏ ಹುಡುಗಿ ನಾನು ಬರುವೆ ನಿನಗೊಂದು ಪ್ರೇಮ ಪತ್ರ ನೀನು ಬರುವೆಯಾ ನನ್ನ ಹತ್ತಿರ ಯಾಕೋ ಜೋಕ್ಮರ್ ಹಳೆ ಜೋಕ್ಮರ್ ಏನು ನಾ ಬರ್ಬೇಕಾ ನಿನ್ನ ಹತ್ರ ಯಾಕ ಹೆಂಗೈತ್ ಮೈಯಾಗ ಯಾರು ನೀತ ಹೋಳ್ ಸ್ವಲ್ಪ ಓ ನನ್ನ ಎಣ್ಣೆ ಚಿಟ್ನೆ ಬಾರಿ ಕಾಣ್ತಾವು ನಿನ್ನ ಕೆನ್ನೆ ನನಗೆ ಕಂಡಂತಾಗೋದು ಆಕಳ ಬೆಣ್ಣೆ ನೀನು ಹೋಗುವಾಗ ನಾಳೆಗೆ ಮಾಡಿ ಹೋಗು ನನಗೊಮ್ಮೆ ಕಣ್ಣು ಸೊನ್ನೆ ನಾಳೆ ಯಾಕ ಇವತ್ತ ಮಾಡ್ತೀನವ ಈಗ ಕತ್ಲೆ ಐತಿ ಏನು ನಾ ನಿನಗ ಕಣ್ಣು ಸೊನ್ನೆ ಮಾಡ್ಬೇಕ ಮೋಳ ಹಳೆ ಮೋಳ ಕಣ್ಣು ಸೊನ್ನೆ ಎಲ್ಲ ಮಗನ ನಿನ್ನ ಸೊಂಟ ಮುರಿದ ಮತ್ತ ಕೈಯಾಗ ಕೊಟ್ಟಕ್ಕಿನಿ ಯಾರ ನಿನ್ನ ಬಾಳ ಬಾಳ ಮಾತಾಡಕತ್ತಿಯಲ್ಲ ಯಾರ ನೀತ ಹೋಳ್ ಸ್ವಲ್ಪ ಏ ಗೆಳತಿ ನಾನು ಕಟ್ಟಿವೆ ನಿನಗೊಂದು ತಾಜ್ ಮಹಲ್ ಅದ್ರ ಮ್ಯಾಗ ಕುಂತ್ ಮಾಡು ನೀ ನನಗೊಂದು ಉಡಿಯೋ ಕಾಲ ಆಮೇಲೆ ಬಂದಾಗ್ತೀನಿ ನಾನು ನಿನ್ನ ಮ್ಯಾಗ ಒಂದು ಕಾಲ ಅಲ್ಲ ಇವನು ಓಡ್ರ ಊಟದವನ ನನಗ ಕಾಲ್ ಮಾಡ್ತೀನಿ ಮೊಬೈಲ್ ಕಾಲ್ ಮಾಡು ಮಿಸ್ ಕಾಲ್ ಮಾಡ ಅಂತಾನಲ್ಲ ಯಾರಿರ್ಬೇಕು ಇನ್ ನಮಗ ಅಂತೀನಿ ಯೋ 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 ಹೋಲ್ ಬಿಡೆ ಅಂತ ಬಿಟ್ಟಂಗೆಲ್ಲ ಬಾಳ ಮಾತಾಡಕತ್ತನ್ರಿ ಇವ್ ಯಾರಂತ ಹೊಳ್ಳಿಸ್ ನೋಡಿದ್ರ ಆತ ರೇ ಕೈ ಬಿಡ್ರಿ ಯಾಕ ಹಿಂಗ್ಯಾಕ ನಮ್ಮ ಅಂಗಿ ಹಿಡಿದು ಜಗ್ಗಕತ್ತೀರಿ ಯಾಕ ನಮ್ಮಂತ ಹರ್ಯಾದ ಹುಡ್ರು ನಿನ್ನ ಹಿಡಿದು ಒಮ್ಮೆ ಕಿರ್ ಅಲಿಸಿಲ್ಲ ಎಲ್ಲಿ ಓ ಅದ ಕಿರ್ರಲ್ಲ ನಿನ್ನ ಹತ್ತ ಹರಿಯದ ಹುಡುಗರು ದಿನ ಬೆಟ್ಟಕ್ಕೆ ಇವತ್ತು ಬಂದ ನೀವ ಓ ದೋಸ್ತ ಅಲ್ಲ ಇಷ್ಟೊತ್ತು ನಾ ಮೊಬೈಲ್ ಕಾಲ್ ಮಾಡ್ತೀನಿ ಮಿಸ್ ಕಾಲ್ ಮಾಡು ಅಂದೆಲ್ಲ ಅದೇ ಯಾರಿಗೆಲ್ಲ ನಿನಗಲ್ಲೇ ಹುಡುಗಿ ಮತ್ತೆ ಯಾರಿಗೆ ಆ ನಿನಗಂತ ತಿಳ್ಕೊಬೇಡ ನಾಳೆ ನಮ್ಮ ಕಾಲೇಜಿನ ಪ್ರೋಗ್ರಾಮ್ ಅದು ಅದಕ್ಕೆ ಕವನ ಓದಕತ್ತಿದ್ದೆ ಓ ಅಂದ್ರ ನೀವು ಕಾಲೇಜ್ ಹೋಗ್ತೀರೇನ್ರಿ ಹ್ಞೂನ್ರಿ ಮತ್ ನಾವು ಕಾಲೇಜ್ಗೆ ಹೋಗ್ತೀವಿ ನೀವು ಕೈಯ ಪುಸ್ತಕ ಹಿಡ್ಕೊಂಡು ಅಗ್ದಿ ಟಾಪ್ ಟೀಪ್ ಆಗಿ ನೀವೆಲ್ಲಿಗಂತ್ರಿ ಹೈಸ್ಕೂಲ್ ಹೋಗ್ತೀವ್ರಿ ಆ ಹೈಸ್ಕೂಲ್ಗೆ ಅಯ್ಯಯ್ಯೋ ನನ್ನ ರಸಗುಲ ನನಗೆ ತಿಂದಂಗಾತು ಬೇವು ಬೆಲ್ಲ ರೀ ನೀವೀಗ ಎಷ್ಟನೇ ಕ್ಲಾಸ್ ರೀ ನಾವು 9th ರೀ ಆ 9th ಅಯ್ಯಯ್ಯೋ ನನ್ನ ಚೆಲುವಿನ ಚಿತ್ತರ ನಾವು ಹೋಗೋಣ ಎತ್ತರ ಏನು ಹುಡುಗಿ ಐತ್ರಿ ಅಪ್ಪಿದ್ದು ಎಳೆ ವಯಸ್ಸಿನ ಹುಡುಗಿ ಹಾಕ್ಬೇಕ್ರಿ ಇದಕ್ಕೊಂದು ಅರ್ಜಿ ಏನು ಕಾಯ್ಬಾರ್ದು ಇದ್ರ ಮರ್ಜಿ ರೀ ಹೇಳ್ರಿ ಅಲ್ರಿ ತಡಕೋರ್ ನೀವ್ ಯಾಕೆ ಹಿಂಗ ತಿಕ್ಕೊಳಕತ್ತೀರಿ ತಿಕ್ಕೊಂಡ್ ಮತ್ತೆ ನಿಮ್ಮದಕ್ಕೆ ಗುಳ್ಳಿ ಗಿಳ್ಳಿ ಆದ್ರೆ ನಮ್ಮ ಊರ ಡಾಕ್ಟರ್ ಬೇರೆ ಇಲ್ಲ ತೋರ್ಸಾಕ ಹೌದಾ ಹಿಂಗ್ಯಾಕ್ ತಿಕ್ಕೊಳಕತ್ತೀರಿ ನಿಮಗೆ ಏನು ಬೇಕಾಗಿತ್ತು ಏ ಹುಡುಗಿ ಏನು ಇಲ್ಲ ಬಿಡ ನಿನ್ನ ಹೆಸರು ಏನಂತ ಕೇಳಿ ನಾಳ ಅಲ್ಲ ಇವ್ನವ್ರ ಬಡ್ಡಿ ಮಗನ ನನ್ನ ಹೆಸರು ಕೇಳಕ್ ಈ ನಮ್ಮನಿ ಯಾಕೆ ತಿಕ್ಕೊಳಕತ್ತಿ ಕರೆಂಟ್ ಹೊಡಕ್ ಕಾಗಿ ಹಂಗ್ ಮಾಡಕತ್ತೀರಿ ನನ್ನ ಹೆಸರು ಸೇವಂತಿ ಅಂತ ಮತ್ತೆ ನಿನ್ನ ಹೆಸರು ನನ್ನ ಹೆಸರನ್ನ ಹಂಗ ಹೇಳಲ್ಲ ಒಂದ್ ನನ್ಗುಟ್ಟು ಹೋಗಿ ಆಮೇಲೆ ಹೇಳತ್ ನಾನು ಹೆಸರು ಇಲ್ಲ ಅಂದ್ರೆ ಹೇಳಲ್ಲ ನಾನು ಮತ್ತೆ ಯಾಕೆ ಮಾಡ್ತಿ ಹೋಗಿ ಆಮೇಲೆ ಹರಿತಿನಿ ಬಾರ ಹರತಿನಿ ಕಾರ ಗಿಟ್ಟಿ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಮಾಡೋನು ಹೈ ಫೈ ಜೋರ
ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈ ಫೈ ಜೋರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈ ಫೈ ಜೋರ ಹರಿದಿನಿ ಬಾರು ಹರಿದಿನಿ ಬಾರು ಹರಿದಿನಿ ಬಾರು ಹರಿದಿನಿ ಬಾರು ಬಿಸಿ ಮಾಡೋದು ಆಲಿಗೆ ದೂರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈ ಫೈ ಜೋರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈ ಫೈ ಜೋರ ರತ್ನ ಕೊಂಡ ಸೌದಿ ಮುಸುಕ ಹೊಡ ಹಚ್ಚಾಕಿ ನನ್ನ ಕಾಣಾಕ ಮಾವ ನಾಕಿ ನೀನ ಕನಕ ಕಸಿ ಪಸಿದಿನಿ ನನ್ನ ದುಃಖ ಬಿಡುವಿಲ್ಲ ಬದುಕ ಬಿಡಲ ಬದುಕ ಬಿಡುವಿಲ್ಲ ಬದುಕ ಬಿಡುವಿಲ್ಲ ಬದುಕ ನನ್ನ ಬಾಳಿಗೆ ಆಗಿ ಬಾಬಲಕ ಯಾವ್ರಾಕಿ ಬಾದಾಮಿ ಇಲ್ಯಾಕೆ ಬಂದಿ ಮಾಡಾಕ ಕಬಡ್ಡಿ ಆಡಕ್ ಬರ್ತೈತೇನು ಕಬಡ್ಡಿ ಅಲ್ಲ ನಿಂದ ಕಿತ್ತ ಕೈಯ ಓದ್ತೀನಿ ಪದನ ಆಡ್ತೀನಿ ಸೊಡ್ಡೊಡಿ ನೋಡುನು ಏ ಈಕಿನ ಮೇಡಮ್ ಮಾರ ಹೇಳ್ರಿ ಅಣ್ಣರೇ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈ ಫೈ ಜೋರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋದು ಹೈ ಫೈ ಜೋರ ಲಾ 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 ಏ ಹುಡುಗಿ ನನ್ನ ಹೆಸರು PUC ಅಂತ ನೋಡ ಮತ್ ಪಿಯುಸಿನ ಇದು ಎಂತ ಹೆಸರು ಪಿ ಅಂದ್ರ ಪಂಡಿತ, ಯು ಅಂದ್ರ ವಿದ್ಯಾನಂದ, ಸಿ ಅಂದ್ರ ನಿಮ್ಮಂತ ಚಿಕ್ಕ ಚಿಕ್ಕ ಹುಡುಗಿಯರಿಗೆ ಲೈವ್ ನೋಡ್ಯಾವಂತಂದ ಅರ್ಥ ನೋಡಿದಕ್ಕ ಅಯ್ಯಯ್ಯೋ ಬಾರಿ ಐತ್ ಬಿಡ್ರಿ ನಿಮ್ಮ ಹೆಸರು ಅದಕ್ಕ ನಾವು ಅಷ್ಟು ಕಟ್ ಮಾಡಿ ಶಾರ್ಟ್ಕಟ್ನ PUC ಅಂತ ಇಟ್ಕೊಂಡಿವಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ ಕಣ್ಣು ಮುಂದ ಒಳ್ಳೆ ಬಾಳ ಚಂದನ ಜೀವನ ಮಾಡತೀನಿ ಅಳಗಾಲ ಹಿಡಿದಾಡ್ರೆ ಬಾಳ ಚಂದನ ಜೀವನ ಮಾಡತೀನಿ ಅಳಗಾಲ ಹಿಡಿದಾಡ್ರೆ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ಮರತಾವ ಕೂದಲ ನಾ ಬರತೇನಂತ ತೆರೆದೆತ್ತೆರತಳ ರಾಮನಿಯ ಬಾಗಿಲ ಕೆಂಪನೆಯಣ್ಣಾಗೆ ನೆನಪಿಗೆ ಬರುವಾಗೆ ಗೊಬ್ಬಿನಾಗ ಕಂಡರ ನನ್ನ ಕೈ ಮಾಡಿ ಕರೆಯಾಗೆ ಲಂಗದವನೆ ಮಸ್ತ ಕಾಣ್ತಿಲ್ಲ ಲಂಗದವನೆ ಮಸ್ತ ಕಾಣ್ತಿಲ್ಲ ಎಷ್ಟರ ಸೊಕ್ಕ ಐತಿ ಹೇಳ ಲಕ್ಷ್ಮೀ ನಿನಗ ಅರೆ ಐತಿ ಅಂತ ಹಾರಾಡ ಜಾಡ ಲಕ್ಷ್ಮೀ ನೀನ ನಿಯತ್ತಾಗಿ ಒಬ್ಬರ ಜೋಡ ಇರದ ಕಲಿಯ ಮೊದಲ ಕೆಳಗೆ ಇರದ ಕಲಿಯ ಮೊದಲ ಯಪ್ಪ ನನ್ನ ಹೆಸರು ಸೇವಂತಿ ಲಕ್ಷ್ಮಿ ಇಲ್ಲೆಲ್ಲ ಕುಂತ ಲಕ್ಷ್ಮಿ ಸೇವಂತಿಯೇ ಸೇವಂತಿಯೇ ಹೌದು ಲೇ. ನನ್ನ ದೇಹಲೆಯಲ್ಲಿ ಗಮ್ಮಂತಿಯೇ ಮಲ್ಲಿಗೆಗಿಂತ ಬಲು ಅಂದ ನೀನು ಶ್ರೀಗಂಧಕ್ಕಿಂತ ಬಲು ಅಂದ ನೀನು ನನ್ನ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿ ಮಾಮಗಳು ತಗೊಂತಾರಲ್ಲ ನಿನಗೆ ನೀ ಎದಕ್ ಬಂದಿ ನಾನ ಪೂಜಾಕ ನೀ ಇದಕ್ಕೆ ಮತ್ತೆ ಪೂಜ್ ನಿಂದೈತ್ ಪೂಜ ಮೊದಲು ನೀ ಪೂಜ್ ಈಗ ನಾ ಪೂಜ್ ನಂದೇನು ಪೂಜ ನಂದೆಲ್ಲ ಪೂಜ ನಿಂತಿನ ನಾ ನಿಂದೈತ್ ಪೂಜ ಜೋಕ್ ಮಾರ್ರೆ ಸುಳ್ಳು ಹೇಳಕತ್ತನ್ರಿ ನನ್ನ ಮಗ
ಏನೈತ್ರಿ ಜೋಕ್ಮರ್ರ ಇದ್ರ ಅರ್ಥ ಬಿ ಅಂದ್ರ ಪಕ್ಕ ಪೂರ್ಣಿ ಮಗ ಸಿ ಅಂದ್ರ ಸಿಕ್ಕ ಹುಡುಗರಿಗೆ ಪೇಟೆ ಹಾಕಿ ಅಂತ ಅಡ್ಡಾಡ ಹಡಿಸಿ ಮಗ ಅಂದ್ ನೋಡಿ ಇವನ ಹೆಸರು. ಲೇ ಉಚ್ಬರ್ಗಿ ಏನ್ ಹೇಳಕತ್ತಿಲ್ಲ ನೀನ? ಸೇವಂತಿ ಇವನ ಹೆಸರು SSLC. ಇವನ ಹೆಸರು SSLC. ಊನ ಸೇವಂತಿ ನನ್ನ ಹೆಸರು SSLC ಅಂತ ನೋಡ. ಎಸ್ ಅಂದ್ರ ಶ್ರೀಶಾಂತ್ ಅಂದಂಗ, ಇನ್ನು ಎಲ್ಲ ಅಂದ್ರ ಲೋಕನಾಥ್ ಅಂದಂಗ. ಅದಕ್ಕ ಇವನ್ನೆಲ್ಲ ಕಟ್ ಮಾಡಿ ಸಟ್ ಅಂತ ನಿಮ್ಮಂತ ಹುಡುಗಿಯರಿಗೆ ಗೊತ್ತಾಗಲಿ ಅಂತೇಳಿ ಶಾರ್ಟ್ ಕಟ್ ಆಗಿ SSLC ಅಂತ ಇಟ್ಕೊಂಡಿ ನೋಡ. ಹೌದೌದಲ್ಲೇ ಮಗನ, ಎಷ್ಟು ಚಂದ ಹೇಳಕತ್ತ ನೋಡಿ ಮಗ ತನ್ನ ಹೆಸರು ಸೇವಂತಿ. ಇದರ ಅರ್ಥನ ಬ್ಯಾರೆ ಐತಿ. ಏನೈತ್ರಿ ಇದ್ರ ಅರ್ಥ? ಸುಡ್ಗಾಡಿಗೆ ಹೋಗಿ ಸಟ್ ಅಂತಿಟ್ಟ ಪಟ್ ಅಂತ ಕೈ ತಗೊಂಡ್ ನೋಡಿದ್ರ ಅರ್ಥ. ಬಾರಿ ಐತ್ ಬಿಡ್ರಿ ಈ PUC ಮತ್ತೆ SSLC ಅರ್ಥ. ನಾ ಬಂದ ಬಾಳ ಹೊತ್ತಾಯ್ತು ನಂಗೆ ಬರ್ಲಿ ನಿಂದ್ರಲೇ ಹುಡುಗಿ. ಏ ಸ್ವಲ್ಪ ನಿಂತರ ನಿಂದ್ರ ಸೇವಂತಿ. ನಾನು ನಿನಗೊಂದು ಕಾವನ ಬರ್ಕ ಬಂದಿನಿ. ಕೌನ ಆರಿ ಅದು ಯಾವ್ದ್ರಿ ನಿಮ್ಮ ಕೌನ? ಇತ್ತ ಬಾ ಹೇಳ್ತೀನಿ. ರಾತ್ರಿ ಕನಸಿನ್ಯಾಗ ಬಂದಳು ಐಶ್ವರ್ಯ ರೈ. ಹೌದೇ ಅವಳ ಬಂದು ಮುಟ್ಟಿದಳು ನನ್ನ ಕೈ. ಮತ್ತೆ ನಾನು ಮತ್ತೆ ಹಿಚಕಿದೆ ಅವಳ ಬಾಯಿ. ಅವಳ ಅಂದಳು ಕೊಯ್ ಕೊಯ್. ಅವನು ನಾ ಕಣ್ಣು ಬಿಟ್ಟು ನೋಡಿದಾಗ ಅದಾಗಿತ್ರಿ ಅಪ್ಪ ನಮ್ಮ ಮುಷಪ್ಪತ್ತೀನಿ ಅಂತಿ ಬಾಯಿ. ಯಪ್ಪ ಬಾರಿ ಐತಿ ಬಿಡ್ರಿ ನಿಮ್ಮ ಕವನ. ನನಗ ಬಾಳ ಹೊತ್ತಾಗಿತ್ತು, ನಾ ಇನ್ನು ಬರ್ಲೆ. ಏ ಸೇವಂತಿ, ಬರೇ ಅವ್ನ ಕವನ ಕೇಳಿ ಹೋದ್ರೆ ಹಂಗ. ನಂದು ಒಂದು ಕ್ವಶನ್ ಐತಿ, ಅದಕ್ಕೆ ಆನ್ಸರ್ ಮಾಡ. ಹೇಳ ಮಾಮ. ಒಂದ್ ಹಿಡ್ಕೊಂಡ್ರೆ ಎರಡು ಜೋತಾಡ್ತಾವ. ಏನದ? ನಿಂದ ಮತ್ತೇನ್ ಅರ್ಥ ಆತನ? ನಿಂದ ಅವಂದ ಮತ್ತೇನ್? ಏ ಅಲ್ಲದ ಓಯ್ ನಾ ಹೇಳ್ದೆ ಮನಸ್ಸು ಸಂದರ್ರಿ. ಗೊತ್ತಿದ್ರೆ ಹೇಳ, ಇಲ್ಲಾಂದ್ರೆ ಸೋತಿನ ಅಂತ ಹೇಳ್ಬಿಡ. ಹೇಳ ಹತ್ತಿನಲ್ಲ ನಿಂದ ಅಂತೇಳಿ ಮಳೆಯನ್ ತಾಕಡಿ ಮತ್ತೇನು ಹೇಳಿಲ್ಲ. ಸೋತಿನ ಅಂತ ಹೇಳಿ. ಏ ಹುಡುಗಿ ಹೋಗ್ಲಿ ಬಿಡು ಅಷ್ಟು. ಇದು ಕವನ ಕ್ವಶನ್ ಕೇಳಿದ ಆನ್ಸರ್ ಹೇಳಿದ್ಕ ಇದ ಖುಷಿಗ ಒಂದು ಒಗದ್ ಬಿಡು. ಒಂದ್ ಸ್ವಲ್ಪ ಮೈ ಬಿಸಿ ಮಾಡಿ ನಮ್ಮದ ಬೈ ಬಿಸಿ ದೋಸ್ತ. ಬಾಳ ಜಳ ಆಗತ್ತೈತಿ. ಕಾವ್ ಮಾಡೋದು ಬ್ಯಾಡ, ಸಣ್ಣಗ ಮಾಡ್ತೀನಿ. ಹಂಗಂದ್ರ ಮತ್ತೆ ಯಾಕರ ಮಾಡ್ತೇವೆ ಹೋಗಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಮಾರಿ ನೋಡುವಂಗ ಹಾಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಮೇಡಮರ ತಾಯಿ ಕಾಡ ಐತೇನ್ರಿ? ಯಪ್ಪ ನಿಂದೇನು ಬಂದ್ ಮಾಡ್ಕೊಂಡ್ಬಿಟ್ಟೇನು? ನಾನು ನಿನ್ನ ಅಕ್ಕನ ಇಲ್ಲಿ ಯಾವಾಗ ತಾಯಿ ಕಡಬ ಅಂದ್ಯಪ್ಪ. ಮಾಡಿಸ್ಕೊಡ್ತೀನಿ ಬರ್ರಿ. ಬ್ಯಾಡ ಚಂದರಿ ಬಿಡು. ಕಮ್ಮಲ್ಲಿ ಬಿಡು. ವಾವ್ ವಾವ್. ಅದಕ್ಕ ಕರ್ಸಿವಿ ಈಕಿನ ಡ್ಯಾನ್ಸ್ ಮಾಡಾಕ.
ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಶವನ್ನೇ ಜೀವ ಪ್ರೇಮವಾಗಿ ಬರುತ್ತೈತಿ ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಶವನ್ನೇ ಜೀವ ಪ್ರೇಮವಾಗಿ ಬರುತ್ತೈತಿ ನನ್ನ ಹೃದಯ ಮಹಾರಾಣಿ ಗೆಳತಿ ನನ್ನ ಹೃದಯ ಮಹಾರಾಣಿ ಗೆಳತಿ ಗೆಳತಿ ಇದು ಗೊತ್ತಾಗತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮನದ ಗೆಳತಿ ಗೆಳತಿ ನನ್ನ ಮರದ ಗೆಳತಿ ಗೆಳತಿ ಯಪ್ಪ ಮತ್ತೇನಪ್ಪ ಇಂತ ಇದ್ರ ಇದು ನಾನು ಟಾಟಾ ಬಾಯ್ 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 ಸಿ ಯು ಟಾಟಾ ಟಾಟಾ ಲೇ SSLC ಹೋಗ್ಯಾನ್ರಿ ಮಗ ಪೂರಾ ಹಾಳಾಗದ ಅಷ್ಟ ಅಲ್ಲ ಆ ಡಾಕ್ಲರ್ ದುರ್ದವನು ಸಿಂಬಳನೆ ಹಾಕಿ ಪೂರಾ ಹಾಳಾಗಿ ಹೋಗ್ಯ ನೀವ ಇಂಥವ್ರ ನೋಡ್ರಿ ಹುಡುಗಿಯರ್ ಚಿಂತಿ ಹಚ್ಕೊಂಡು ಪ್ರೀಸೆ ಕಣ್ಣು ಮುಚ್ಚಿ ನನ್ನ ಪ್ರೀಸೆ ಅಂತೇಳಿ ಬೀದ್ಯಾಗ ಬಿದ್ದ ಹಳಿ ಆರಿಸ್ಕೊಂತ ಅಡ್ಡಾಡ ಮಂಗ್ಯಲ ಮಕ್ಳು ಇಂತಾರ ನೋಡ್ರಿ ಲೇ SSLC ಇಲ್ಲ ಅದಳ ಮಳ್ಳ ಹಾಕಿ ಹೋಗಿ ಯಾವತ್ತ ಕಣ್ಣು ಮುಚ್ಕೊಂಡಿದ್ದೆ ನಮಗನ ಪಿಯುಸಿ ನಿಂತಾರ ನಿಂದ್ರಲೇ ಹೋಗೋಣಂತ ಯಾಕೆ ಓಡಾಡ್ತೀವ ಅವನವನ ಯಾಕ್ಲೇ ಎದಕ್ ನಿಂದ್ರನ ಬ್ಯಾಡ ಬಾ ಹೋಮ್ ಬಾ ಸಾಕ ಅಲ್ಲಲೇ ಪಿಯುಸಿ ಆ ಹುಡುಗಿ ಇಟ್ಟತನ ದೊಡ್ಡ ಕೈಗಳ ಹಂಗೆ ಕುಣದಲ್ಲ ಏನಂದ್ಯಪ್ಪ ಮಗನ ಅದಲೇ ಇಟ್ಟತನ ನಮ್ಮ ಕೈ ಹಿಡ್ಕೊಂಡು ಕುಣದಲ್ಲ ಆ ಹುಡುಗಿ ಏನಾರ ದೊಡ್ಡ ಕೈಗಳನಪ್ಪ ಮಗನ ಅಂತ ಕೇಳಿದ ಯಾಕಪ್ಪ ಮಗನ ಯಾಕ ಬಾಳ ದನಿಸ್ಬಿಟ್ಟು ಕೇಳಕತ್ತಿಲ್ಲ ಯಾಕೆ ಹಾಕ್ಬೇಕಂತ ಮಾಡ್ಯ ನೀ ಉದ್ಯೋಗಕ್ಕೆ ಒಂದ್ ಅರ್ಜಿ ಹಾಕ್ಬೇಕು ಹೋಗ್ಯಂಗ್ ಒಂದ್ ಕಲ್ ಹೋಗಿಬೇಕಾ ನಮ್ಮ ಕಲ್ಲಿಗೆ ತಾಕಿ ಯಾಕೆ ನಮ್ಮ ಕೈ ಸೇರ್ಬಿಡದ ಸೇರೋದಲ್ಲ ಮಗನ ಸೆಲೆಕ್ಷನ್ ಆದಂಗೆ ಅಂತ ತಿಳ್ಕೊಂಬಿಡ ಆ ಕಲ್ಲು ಒಳ್ಳೆ ಬಂದು ಹಣಿಗಟ್ಟಿಗೆ ಬಿದ್ರಿ ಏನ್ ಮಾಡ್ತೀವಿ ಮಗನ ಪಾಟೀಲ ಜಲ್ಲಿಗಿರ್ತಾನೆ ಮನೆಗೆ ಇರ್ತಾನೆ ಹೋಗ್ಬೇಕಲ್ಲಿ ಹೊಯ್ಕಂತ ಅವ್ರಪ್ಪ ಬಾಳ ಡೇಂಜರ್ ನನ್ನ ಮಗ ಅದನ ಮಾನ್ಯ ಮಾಟಿ ಮ್ಯಾಗ ಹಿಂಗ ಮಾಡ್ಯ ಒಂದು ಕುರಿನ ಪಾಲಕಿನ ನಿನ್ನ ಪಾಲಕಿನವ ಬೇಡ ಬಾವಂಬ ಮತ್ ನಿನ್ನೆ ಬಿಡ್ತಾನ ನಡಿ ಹೋಗ ನಡಿ ಏನ ಚಂದ Come on, director.
ಕನಕ ಕನಕಾಂಬರಿ ಹೂವಿನಂತೆ ಸುಗಂಧ ಬೀಸುತ್ತಿರುವ ಈ ಊರ ಆಲಂಬನ ಹೆಣ್ಣತೆ ಕನಕ ವಿಶ್ವದ ಸುಂದರಿಯಲ್ಲಿ ಸಾಲಾಗಿ ನಿಲ್ಲಿಸಿದ ಎದ್ದು ಕಾಣುವುದು ಅವಳ ರೂಪ. ಕನಕ ನೀನೊಂದು ಎತ್ತರ ಮುತ್ತಿರಬೇಕೆನ್ನಿಸ್ತಿದೆ ನಿನ್ನ ದೇಹ ಸ್ತಂಭಕ್ಕೆ. ಸೌಂದರ್ಯಕ್ಕೆ ಕೊರತಿಲ್ಲದ ಶಿಲೆ ಅಂದರೆ ನೀನು. ಆ ನಿನ್ನ ಕುಡಿ ನೋಟಕ್ಕೆ ಕರಗಿ ಹೋಗುವ ಶಿಲ್ಪಿ ಅಂದರೆ ನಾನು. ನನ್ನ ಕಲೆ ಬಲೆಯಲ್ಲಿ ಒಲಿಸಿಕೊಳ್ಳಬೇಕಂದ್ರೆ ಅಧ್ಯಕ್ಷ ನಿಂತಿದ್ದನಲ್ಲ ನಿನ್ನ ಮೈದುನ ಬೀರ. ಲೇ ಮಗನೇ ಬೀರ, ಈ ಹತ್ತೂರಿಗೆ ಅಂಜದು ಬಂಡರು ಅಂದ್ರೆ ರೆಡ್ಡಿ ಮನೆತನದವರು. ಅಂದಾಗ ನೀನು ಯಾವ ಲೆಕ್ಕ? ನಿನ್ನನ್ನು ಹಿಂದಕ್ಕಿಕ್ಕಿ ಆ ನಿನ್ನ ಆಟಿಕೆಯನ್ನು ನಾನು ತಗ್ಗಿಸಿಕೊಂಡು ಕುಟ್ಟಿ ಕುಟ್ಟಿ ತಿನ್ನುವೆ ಅವಳ ದೇಹದ ಸವಿ ಸುಖವನ್ನು. ಯಾರಲ್ಲೇ ನೀನು? ಸುನಾಮಿ ಸುಂಟ್ರಿ ಗಾಡಿ ಯಾವಾಗ್ಲೂ ಒಂದ್ಸರಿ ಬರೋದು. ಅದು ಬರುತ್ತೆ ಅಂದ್ರೆ ಅದ್ರದ್ದೊಂದು ಭಯ ಇರುತ್ತೆ. ಅದು ಬಂದು ಹೋದ್ಮೇಲೆ ಅದ್ರದ್ದೊಂದು ಹವ ಇರುತ್ತೆ. ಹಾಗಂತ ಈ ರಾಯಣ್ಣ ಬರುವವರೆಗೆ ಮಾತ್ರ ಬೇರೆ ದರ. ಈ ರಾಯಣ್ಣ ಈ ಸ್ಟೇಜ್ ಎಂಟ್ರಿ ಕೊಟ್ರೆ ಈ ರಾಯಣ್ಣ ಹವ.
ಗುದ್ದಿ ಬ್ರಿಟಿಷರ ರಕ್ತವನ್ನು ಕಕ್ಕಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂದು ನಾಮಕರಣ ಕಂಡು ಈ ರಾಯಣ್ಣ ಕುರುಬರ ಕುಲದಲ್ಲಿ ಜನಿಸಿದ ಕೆರಳಿ ಕೇಸರಿ ರಾಯಣ್ಣ. ಅಷ್ಟೇ ಯಾಕೆ ಮಲ್ಲನ ಮಗನ ಹಾಲು ಮತದ ಹೊಟ್ಟೆಯಲ್ಲಿ ಹುಟ್ಟಿದ ಹಾಲು ಮತದ ಹುಲಿ ರಾಯಣ್ಣ. ಹುಲಿ ಎಂದು ಹುಮ್ಮಸ್ಸಿಂದ ಮಾತನಾಡಬೇಡ ಮಗನೇ. ನಾವ್ಯಾರು ಎನ್ನುವುದು ಗೊತ್ತ ತಾನೆ? ನಮ್ಮ ಎದುರಿಗೆ ಬೈಕ್ ಕಟ್ಟಿ ಬರುವೆಯ ಮಗನೇ? ಇನ್ನೊಂದು ಸಾರಿ ಮಗ ಎಂದು ಮಾತನಾಡಿದರೆ ಮಗನ ನಿನ್ನನ್ನು ಈ ಲೋಕದಿಂದ ಎತ್ತಿ ಬಿಡುತ್ತೇನೆ. ನಾನು ಬೈಕ್ ಕಟ್ಟಿ ತಿರುಗಿದರೇನು, ಯುರೋಪಿಯನ್ ಎತ್ತಿ ತಿರುಗಿದರೇನು? ನಾನು ಹತ್ತುವ ಬೈಕಿಗೆ ನೀನು ದುಡ್ಡು ಕೊಟ್ಟಿದ್ಯಾ ಇಲ್ಲ ನಿಮ್ಮ ಅಪ್ಪ ದುಡ್ಡು ಕೊಟ್ಟಿದ್ದಾನ? ಏನಂದಿಲ್ಲ ಮಗನೇ ರಾಯ? ಇದುವರೆಗೂ ಈ ರೆಡ್ಡಿ ಅವರು ಹೇಳಿದಾಗ ಕೇಳಿಕೊಂಡು ಬಿದ್ದಿರುವ ನಾಯಿ ನನ್ನ ಮಕ್ಕಳು ನೀವು. ಈ ಸೂರ ಸಾವುಕರು ಎನ್ನುವ ಕಬರಿಲ್ಲದೆ ನಮಗೆ ಎದುರಾಗಿ ಮಾತನಾಡ್ತಿದ್ರಲ್ಲ ಯಾಕೆ? ನಮ್ಮ ಅರಮನೆಗೆ ಹೋಗಿ ಎಳೆದುಕೊಂಡು ಹೋಗಿ ಕಂಬಕ್ಕೆ ಕಟ್ಟಿ ಮೈಸೂರು ಸುಲಿಬೇಕಾ? ಈ ರಾಯನ ಮೈ ಚರ್ಮ ಸುಲಿಯೋದು ನಿನ್ನಿಂದ ಮಗನ. ಸತ್ತು ಹೋದ ನಿಮ್ಮ ಅಪ್ಪ ಮರು ಜನ್ಮ ಪಡೆದು ಬಂದರು. ಈ ರಾಯನ ಮೈ ಚರ್ಮ ಸುಲಿಯೋದು ಸಾಧ್ಯವಿಲ್ಲ. ಲೇ ಮಗನೇ ರಾಯ, ಅಸಾಧ್ಯ ಎಂಬುದು ರೆಡ್ಡಿ ಅವರ ವಂಶದಲ್ಲೇ ಇಲ್ಲ. ನಾವು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡೋದಕ್ಕೂ ಸಿದ್ಧ. ರೆಡ್ಡಿ ಮನಸ್ಸಿನ ಮಾತು ಕೇಳಿ ಕೆಲಸ ಮಾಡುವ ಯಾರಿ ನನ್ನ ಮಗಳೇ? ಖಂಡದ ಗಂಡಸಿನ ತಾಕತ್ತು ನಿನ್ನಲ್ಲಿದ್ದರೆ ಈ ಗಂಡದಲ್ಲಿ ಅದರ ಸೊಕ್ಕ ಬರುವುದಿಲ್ಲ. ಆವಾಗಲೇ ಗೊತ್ತಾಗುತ್ತದೆ ನಿನ್ನ ಮೈಯಲ್ಲಿ ಹರಿಯುತ್ತಿದ್ದು ನಿಜವಾದ ಧೈರ್ಯವಂತರ ರಕ್ತ ಎಂದು. ಇಲ್ಲ ನೀನೊಬ್ಬ ರಣಯಾಡಿ ನನ್ನ ಮಗನಿಗೆ ಹುಟ್ಟಿದ ತಿರುಗೇಡಿ ಶಾಂಡ ಚಿಕಣಿ ಎಂದು ಕರೆಯಬೇಕಾಗುತ್ತದೆ. ಲೇ ಮಗನೇ ರಾಯ, ನಿನ್ನಂತ ಪಣ ತೊಟ್ಟು ಬಂದರನ್ನು ಪಾತಲೋಕಿಗೆ ಅಟ್ಟಿದಿ ಬೌದ್ಧರ ಮುಂದೆ ನಿನ್ನ ಸವಾಲಿನ ಮಾತನ್ನು ಎತ್ತಿ ಎದೆ ತಟ್ಟಿಕೊಂಡು ಹೇಳ್ತಿದ್ಯಲ್ಲ, ನಿನ್ನ ಪ್ರಸಂಗ ಬಂದಾಗ ನೋಡಿಕೊಳ್ತೀನಿ ಮಗನೇ. ನೀನ್ ಆಡಿದ ಮಾತನ್ನು ನಿಮ್ಮ ಮನೆಯಲ್ಲಿ ನಿನ್ನ ಕೊರಳೆ ಕಟ್ಟಿ ಹೋಗದಿದ್ದರೆ ನನ್ನ ಹೆಸರು ನಾರಾಯಣ ರೆಡ್ಡಿನೇ ಅಲ್ಲ. ಬರುತ್ತೇನೆ. ದಿಸ್ ಇಸ್ ಮೈ ಚಾಲೆಂಜ್. ಹೋಗಲೇ ರೆಡ್ಡಿ, ನಿಮ್ಮಂತವರನ್ನು ಚಡ್ಡಿ ಹಾಕಿ ಹೋರಾಡಲು ಎಂದೆಂದಿಗೂ ಸಿದ್ಧನಾಗಿರೋನು ಈ ರಾಯಣ್ಣ. ನೀವು ಹೇಳಿದ್ದನ್ನೆಲ್ಲ ಕೇಳಿ ತಲೆ ತೆಗಿ ಹೋಗುವುದಕ್ಕೆ ನಾವೇನು ನಿಮ್ಮ ಗುಲಾಮರಲ್ಲ, ನಿಮ್ಮಂತ ಸಕ್ಕಿನ ತಿಂಡಿಗಳಲ್ಲ. ಮೇರೆ ಇತ್ತಿರುವ ಸೂರಾದ ಸೂರ ಈ ರಾಯಣ್ಣ ಎನ್ನುವುದು ಮಾತ್ರ ಮರೆಯಬೇಡ.
ರೆಡ್ಡಿ ಕೇಳಿದ್ರೆ ಸಾಕು, ಸಂಕಟದಲ್ಲಿ ಇರೋರು ಕೂಡ ಸಾಟ ಜೊತೆ ಪಟ್ಟದ ನಮಸ್ಕಾರ ಮಾಡಬೇಕು. ಅಂದಾಗ ಸುಖದಿಂದ ಸಾಗುವುದವ್ರ ಜೀವನದ ದಾರಿ. ಇಲ್ಲವಾದ್ರೆ ಗಾಳಕ್ಕೆ ಸಿಕ್ಕ ನೀರಿನಂತೆ ಈ ಊರ ಜನ ನನ್ನ ಕಬ್ಬಿಭೂಷ ಕೈಲಿ ಸಿಕ್ಕೋ. ವಿಲವಿಲನ ಒತ್ತಡಿ ಸಾಯಬೇಕು. ಬಟ್ ಈ ವೆಂಕಟ ರೆಡ್ಡಿ ಮುಂದೆ ಅವನಾದ್ರೂ ನಾನು ದೊಡ್ಡ ಆಸ್ತಿಗೆ ತೋರಿಸೋ ಬಂದರೆ ಅವರ ದುಡ್ಡಿನ ದಾರ್ಪಕ್ಕೆ ನಾನು ಬೆಂಕಿ ಹಚ್ಚಿ ಅವರ ದೇಹದ ಸಂಸ್ಕಾರ ನಾನು ಮಾಡಲಿಲ್ಲ. ನನ್ನ ಹೆಸರು ವೆಂಕಟ ರೆಡ್ಡಿನೇ ಅಲ್ಲ. ಪ್ರಶಾಂತ, ಲೇ ಪ್ರಶಾಂತ,
ತಿಂಗಳಿಗೊಮ್ಮೆ ಬರುತ್ತಿರುವ ಜನ ಹಣ ಕಡಿಮೆ ಆಗುತ್ತದೆ. ಅದಕ್ಕೆ ನೀವು ಊರ ಒಳಗೆ ಹೋಗಿ ಬಡ್ಡಿ ಸಮೇತ ಎತ್ತಿಕೊಂಡು ಬಾ. ಆಯ್ತು ರೆಡ್ಡಿ ಅವರೇ, ಅವರು ತಿಳಿದು ಕೊಟ್ಟರೆ ಅವರಿಗೆ ತಿದ್ದಿ ಬುದ್ಧಿ ಹೇಳಿ ಬರುವೆ. ಅವರೇನಾದರೂ ತಿರುಗಿ ಮಾತನಾಡಿದರೆ ಅವರನ್ನು ಅಲ್ಲೇ ಒತ್ತು ಬುದ್ಧಿ ಕಲಿಸಿ. ನೀವು ಹೇಳಿರೋ ಹಣ ವಸೂಲಿ ಮಾಡಿಕೊಂಡು ನಾನು ಬರಲಿಲ್ಲ. ನನ್ನ ಹೆಸರು ಪ್ರಸಿದ್ಧ ಪ್ರಳಯ ಅಂತಕ ಪ್ರಶಾಂತನೇ ಅಲ್ಲ. ನಾ ಬರುವವರೆಗೂ ಮಾತ್ರ ಬೇರೆಯವರವ, ನಾ ಬಂದ್ಮೇಲ್ ನಮ್ದೇ ಹವ. ನಮ್ಮ ಊರಲ್ಲಿ ಬದುಕಿದ್ರು ಕೀಳು ಜಾತಿ ಕುಂಡಿಗಳು ಎಲ್ಲದಕ್ಕೂ ನಾವೇ ಮೇಲೊಂದು ಬರುತ್ತಾರೆ. ಮೇಲಿಂದ ಬರುತ್ತಿರುವರ ಬೆನ್ನೆಲುಬನ್ನೇ ಮುರಿದು ಅವರ ಜೀವನ ಬರಿದಾಗಿ ಮಾಡದೆ ಹೋದರೆ ನನ್ನ ಹೆಸರು ಅಂಡರ್ನಲ್ಲಿ ವೆರಿಗುಡ್ ಎನ್ನಿಸ್ಕೊಂಡಿರುವ ವೆಂಕಟ ರೆಡ್ಡಿನೇ ಅಲ್ಲ. ತಾರ ತೆಗಿಡಿ, ಲೇ ತಾರ ತೆಗಿಡಿ. ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ. ಕಣ್ಬಿಟ್ಟರೆ ಎದುರಾಣಿಯು ಭಸ್ಮವೇ ನರಸಿಂಹ. ಹಲೋ, ಅನ್ನೋದರ ಏನಂತಿಲ್ಲ ಮಗನ ರಾಜ್ಯ ಅನ್ನ ಐತೆ ಅಂತ ಹಾರಾಡಿದ ರೈತಲ್ಲ ಮಗನ. ಏನಂದಲೇ ಮಗನೇ ತಾರ ತೆಗಿಡಿ. ನಾನು ಅಲ್ರಿ ಅಪ್ಪ, ಯಾಕ ನಿನ್ನೆ ನಾ ಮುಕ್ಕೊಂಡಾಗ ನನ್ನ ಕನಸ್ನ್ಯಾಗ ಬೈದಂಗ ಹಚ್ಚಿತ್ ನೋಡ್ರಿ ರಾಡ್ಯಾರ. ಕನಸು ಕನ್ನಡ ಕಂಡೀಷನ್ ಹಾಕಿಕೊಂಡಿರುವ ಕತೆ ಓದ್ತನಂತೆ ಮಾತನಾಡಬೇಡ ಮಗನೇ. ಈ ವೆಂಕಟ ರೆಡ್ಡಿನ ಬರೆಯೋದು ಕನಸಿನಿಲ್ಲ, ಮತ್ತೊಂದು ಜನ್ಮ ತಾಳೆ ಬಂದ್ರೆ ಸಾಧ್ಯವಿಲ್ಲ ಮಗನೇ. ಹಂಗಲ್ರಿ ಅಪ್ಪ ರಾಡ್ಯಾರ, ಇವತ್ ಯಾಕ ನನ್ನ ಎಡಗನ್ನ ಎಲ್ಲಿನ ಗಡಿವರ್ ತರ ಟಕ್ ಪಕ್ ಹಚ್ಚಿ ಬಿಟ್ಟೈತ್ರಿ ಇಲ್ಲ. ಇವತ್ ನಿಮ್ಗೂ ಸ್ವಲ್ಪ ಚೆಕ್ಕ ಹತ್ತಿರ ಹತ್ಬೋದು ನೋಡ್ರಿ ರಾಡ್ಯಾರ. ಸ್ವಲ್ಪ ಹುಷಾರಿತ್ ಬಿಡ್ರಿ ನೀವು. ಯಾಡಕ್ ಹೋಗಿ ಬಂದ್ರಿ ಇಲ್ಲ. ವೆಂಕಟ ರೆಡ್ಡಿ, ವೆಂಕಟ ರೆಡ್ಡಿ ತಾರ ತೆಗಿಡಿ. ಹೊರಗಡೆ ಅವನ ಕೂತಾ ಇದ್ದಾನೆ, ಹೋಗಿ ನೋಡಿಕೊಂಡು ಬಾ. ಆಯ್ತ್ರಿ ಅಪ್ಪ. ನೋಡೈತೆ ಕಾಲು ತೆರೆದು ನಿಂತೈತೆ, ಹೆಸರು ಹಾಕಿ ಬಂದೈತೆ. ತಗರೋ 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 ಇವನ ಪೊಗರೋ
ಟಗರು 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 ಇವನ ಪಗರು ಪಗರು ಹೊಲೆ ಹೊಲೆ ಹನುಮಂತ ಹೊಲೆ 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 ಹನುಮಂತ ಹೊಲೆ ಅವರಿಯಪ್ಪ ಬೀರಪ್ರಿ ಬೀರಪ್ಪ ಯಾವ ಬೀರ ಅವರಿ ಆ ಹಾಲಪ್ಪ ಅದನಲ್ರಿ ಅಲ್ಲಿ ಕೆರಿತಲ್ ಅದನಲ್ರಿ ಹಾಲಪ್ಪ ಅವ್ರ ತಮ್ಮ ಬೀರಪ್ಪ ನೋಡ್ರಿ ಇವ ಓ ಕುರುಬರ ಹಲಪಣ್ಣ ತಮ್ಮ ಬೀರ ಯಾತಕ್ಕೆ ಬಂದಿದ್ದಾನಂತೆ ಬೈಟಿ ಮಗ ಇವ್ರ ಅಪ್ಪ ಸತ್ಯಪ್ಪ ಅದನಲ್ಲ ಇವನು ಒಟ್ಟ ಕುರಿಗೆ ಹತ್ತಲಂತ ಬರೀ ಅವ್ರ ತಮ್ಮ ಹೋಗನ ಮಣ್ಣು ಮುಚ್ಚಿ ಮಣ್ಣು ತೆಗಿಯಕ್ ಬಂದಾನ ಯಾತಕ್ಕಂತಂದ್ ಯಾಕೆ ಕೇಳತ್ತಡ್ರಿ ರಡ್ಡಾರ ಸ್ವಲ್ಪ ಒಳಕತ್ತ ಹೋಗಿ ಕರ್ಕೊಂಬರ್ತೀನಿ ನೀವ ವಿಚಾರ ಮಾಡ್ರಿ ಅಂತ ತಮ್ಮ ಇಲ್ಲಿ ನೋಡಿಲ್ಲ ಯಾಕಂದ್ ಇವತ್ತ ಮ್ಯಾದಿ ತಪ್ಪಿತ್ತ ನಮ್ಮ ಮನೆ ಕಡೆ ಹೊಂಟು ಬಿಟ್ಟಿಯಲ್ಲ ಹಾದಿ ತಪ್ಪಿ ಬಂದಿಲ್ಲ ತನ್ನ ಕಡೆ ಹಾದಿ ತಪ್ಪಿ ನಡೆಯುತ್ತಿರುವ ನಿಮ್ಮಂತ ಬಿಡಾಡಿ ನನ್ನ ಮಕ್ಕಳನ್ನು ಸರಿಯಾದ ಹಾದಿಗೆ ಹಚ್ಚಿ ಹೋಗಲು ಬಂದಿರುವ ಅಯ್ಯಯ್ಯಪ್ಪ ಗಡಿ ಬೇಕಾದ್ರೆ ನೋಡಿದ್ರ ಬಲೇಟ ಸ್ಟ್ರಾಂಗ್ ಇದ್ದಾಗ ಐತೆ ತಮ್ಮ ನನ್ನ ಜೋಡಿ ಏನೋ ಮಾತಿನಿಂದ ನಮ್ಮ ಮುಂದ ನಮ್ಮ ರಾಂಡಿ ಅಲ್ಲ ರಡ್ಡಾರ್ ನಿಂತಾರ ಅವ್ರ ಜೋಡಿ ರಡ್ಡಾರ ಒಂದೊಂದು ಸ್ವಲ್ಪ ಏನು ವಿಚಾರ ಮಾಡಿ ಕಳಿಸ್ರಿ ಇಲ್ಲ ನಮ್ಮ ಇಲ್ಲೇ ಊರಂದು ಸರ ಕುಡಿತಾನೆ ಇಲ್ಲ ಬಟ್ಟಿ ಸರ ಕುಡಿತಾನೆ ಕೇಳ್ಕೊಂಡು ವಿಚಾರ ಮಾಡಿ ನಿಮ್ಮ ತಾವ ಮಾಡ್ಕೊಂಬ್ರಿ ನಮಸ್ಕಾರ ರೆಡ್ಡಿಯ ಬರಿಕೆ ಓಹೋ ನಮಸ್ಕಾರ ಯಾರು ನೀನು ಇದು ಏನು ರೆಡ್ಡಿಯ ಬರಿ ಒಂದೇ ಊರಿನಲ್ಲಿ ಹುಟ್ಟಿ ಬೆಳೆದಿರುವ ಈ ಕುರುಬನ ಪರಿಚಯ ನಿಮಗಿಲ್ಲವೇ ಕಾಂಡವರ ಪರಿಚಯ ಮಾಡಿಕೊಳ್ಳಿ ಅಭ್ಯಾಸ ನನಗಿಲ್ಲ ಹೇಳಲೇ ಯಾರು ನೀನು ಬಂಡಾರದೊಡೆಯ ಮಗಚಿತ ಬಂಡಾರದೊಡೆಯ ಮಾಲಿಂಗ ರಾಯ ಬಂಡಾರದೊಡೆಯ ಮೈಲಾರಲಿಂಗ ಬಂಡಾರದೊಡೆಯ ವೀರಲಿಂಗ ಅವರ ವಂಶದ ಕುಡಿ ದಟ್ ಈಸ್ ವೀರ ಅಂದರೆ ಕುರುಬರ ಹಾಲಪ್ಪನ ತಮ್ಮ ಬೀರ ಅಂದ್ರೆ ನೀನೇನ ಇರಲಿ ಬಂದ ವಿಷಯ ಏನು ಇಲ್ಲ ರೆಡ್ಡಿಯ ಬರಿ ನನ್ನ ಅತ್ತಿಗೆ ನೀರನ್ನು ತರುವುದಕ್ಕೆ ಬೋರಿಗೆ ಹೋಗಿದ್ದಾಳೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಅವಳನ್ನು ಬೋರು ಮುಟ್ಟಿಸಿಕೊಡದೆ ಹಾಗೆ ಹೀಗೆ ಅಂತ ಬೈದು ಒಂದು ಕೊಡ ನೀರನ್ನು ಎತ್ತಿ ಹಾಕಿ ಕಳಿಸಿದ್ದಾರಂತೆ ಅದಕ್ಕೆ ತಪ್ಪೇನಿದೆ ಬೀರ ನಿಮ್ಮಂತ ಕಡಿಮೆ ಕುಲದವರು ಬೋರು ಮುಟ್ಟಿಸಿಕೊಟ್ಟರೆ ನಮ್ಮಂತ ಮೇಲೆ ಜಾತಿ ಮರ್ಯಾದೆ ಏನಾಗಬೇಡ ಮಗನೇ ಏನದಲ್ಲ ಮಗನ ವೆಂಕಟ ರೆಡ್ಡಿ ಕುಲವೆಂದು ಕುಲ ಇನ್ನನಾಗಿ ಈ ಕುರುಬ ವಂಶಕ್ಕೆ ಕಡಿಮೆ ಕುಲವೆಂದು ನಿಂದಿಸಿ ಮಾತನಾಡಿದೆಯಾ ಮಗನೇ ಜಾತಿ ಎತ್ತಿ ಮಾತನಾಡಿದ ನಿನ್ನನ್ನು ಇದೇ ನಿನ್ನ ಅರಮನೆಯಲ್ಲಿ ಜೋತು ಹಾಕಿ ನಿನ್ನ ರೊಂಡ ಮುಂಡಗಳನ್ನು ತೊಂಡರ್ಸಿ ಚೆಲ್ಲಲಿಲ್ಲ ನನ್ನ ಹೆಸರು ಬೀರಪ್ಪನೇ ಅಲ್ಲ ವೆಂಕಟ ರೆಡ್ಡಿ ವೀರನೆಂದು ಬಿತ್ತರಿಸಿದ ರೋವಂಟ ಅಕ್ಷರದಿಂದ ನನ್ನ ಹೆಸರನ್ನು ನಿನ್ನಂತ ಸೊಕ್ಕಿನ ಸ್ವಾಮಿಗಳಿಗೆ ಸಂಬರಿಸುವುದಕ್ಕೆ ಬೀರಪ್ಪನಾಗಿ ಬೀರಲಿಂಗೇಶ್ವರನ ಪ್ರತ್ಯಕ್ಷವಾದ ನನ್ನ ಗುರುವಿನ ನಾಮವನ್ನು ಇಟ್ಟುಕೊಂಡು ಬಂದಿರುವ ಆಳು ಮತದ ಹೃದಯ ಬೀರ ಮಗನೇ ಬೀರ ನೀನು ಯಾವ ಹುಲಿಯಾದರೂ ನಿಮ್ಮಂತ ಹಾಲು ಮೊದಲ ಹುಲಿಯನ್ನು ಇಲ್ಲಿ ಇಟ್ಟುಕೊಂಡು ಬಲೆ ನೋಡಿ ಕೊಲೆ ಮಾಡುವ ಚಂಡಿಗೆ ಒಂದು ರೆಡ್ಡಿ ವಂಶಕ್ಕೆ ಸುಮ್ಮನೆ ಹೊರಡುವಲೆ ಕುರುಬ ಕತ್ತೆ ನನ್ನ ಮಗನೇ ಕೊರುಬನೆಂದು ಹಾರಮನಂತೆ ಮಾತನಾಡಬರಲೇ ರೆಡ್ಡಿ ಜಾತಿಯಲ್ಲಿ ನಾವೇ ದೊಡ್ಡವರೆಂದು ನೀತಿ ತಪ್ಪಿ ಪೊಗಳಿದ್ದಾರೆ ನೀತಿ ತಪ್ಪಿ ಪೊಗಳಬೇಡ ಜಗತ್ತಿನಲ್ಲಿ ಇರುವುದು ಒಂದೇ ಜಾತಿ ಅದು ಮಾನವನ ಜಾತಿ ಅದನ್ನು ಬಿಟ್ಟರೆ ಸಿಗುವುದು ಗಂಡು ಹೆಣ್ಣು ಎರಡು ಜಾತಿ ಇದನ್ನು ಅರಿತುಕೊಂಡು ಜಾತಿ ಸಹವಾಸವನ್ನು ಬಿಟ್ಟು ಒಳ್ಳೆಯ ಮಾರ್ಗದರ್ಶನವನ್ನು ಪಡೆದುಕೊಂಡು ಬದುಕುವುದನ್ನು ಕಲಿ ಇರದಿದ್ದರೆ ಜಾತಿ ಎತ್ತಿ ಮಾತನಾಡಿದಿ ಮಗನೇ ನಿನ್ನ ರೋಂಡವನ್ನು ಚಂಡಾಡಬೇಕಾಗುತ್ತದೆ ಬೋಲು ಎತ್ತರದೆಂದರು ಬರುತ್ತೇನೆ ರೆಡ್ಡಿ ತಡೆಯಬೇಡ ಈ ಬೀರನಿಗೆ ಇನ್ನೊಂದು ಹೆಸರು ಏನು ಗೊತ್ತಾ
ಹಾಲು ಮತದ ಹಮ್ಮ ವೀರ ಎನ್ನುವ ಮನುಷ್ಯತ್ವದ ಹೆಸರನ್ನು ತೆಗೆದು ಹಾಕಿ ನಾನೇನಾದರೂ ಹೋಮನಾದರೆ ಇಡೀ ಊರಿನ ರಕ್ಷಣೆಗೆ ಬಂದು ನಿಂತರು ನಿನ್ನ ಪ್ರಾಣವನ್ನು ಯಾರಿಂದಲೂ ಕಾಪಾಡಲು ಸಾಧ್ಯವಿಲ್ಲ ಮಗನೇ. ಇದನ್ನು ತಿಳಿದುಕೊಂಡು ಬಾಯಿ ಒಳಗೆ ನಾಲಿಗೆಯನ್ನು ಇಟ್ಟುಕೊಂಡು ಸುಮ್ಮನೆ ನಿಂತುಕೋ. ನಾನು ಯಾರಂತ ಗೊತ್ತಾಯ್ತು ತಾನೇ? ಕುರುಬ ಕಂಬಳಿ ಬೀಸಿದರೆ ಬರುವುದು ಮಳೆ, ಹಾಗೇನಾದರೂ ಕೊಡಲಿಯನ್ನು ಬೀಸಿದರೆ ಸದ್ಯದಲ್ಲಿ ಹರಿದು ಹೋಗುವುದು ನಿನ್ನ ಕೆಂಪು ರಕ್ತದ ಹೊಳೆ. ನೆನಪಿನಲ್ಲಿರಲಿಲ್ಲ ಹಂದಿನ ಮಗನೇ. ಬರುತ್ತದೆ ಈ ವೆಂಕಟ ರೆಡ್ಡಿ ಮನೆಗೆ ಬಂದು ಈ ವೆಂಕಟ ರೆಡ್ಡಿಗೆ ಜೀವ ಹೋಗುತ್ತದೆ ಬೊಗಳಿದ್ಯಾ ಬಡ್ಡಿ ನನ್ನ ಮಗನೇ. ತಾರತಿಗಿಡಿ ಇಲ್ಲೇ ತಾರತಿಗಿಡಿ. ಶುರು ಆಯ್ತಲ್ರಿ ಅಪ್ಪ ನಿಮಗೆ ನೆಗಡಿ ಜ್ವರ ಒಟ್ಟ ಚಿಂತೆ ಮಾಡಬೇಡ್ರಿ ನೀವು. ಅದಕ್ಕಂತಂದ ನಮ್ಮೂರಾಗ 3 ಮಂದಿ ಡಾಕ್ಟರ್ ಅದಾರ. ನಮ್ಮ ಚನ್ನೀರಜಂತ ಅಲ್ಲಿ ಹೋರಿ 400 ರೂಪಾಯಿದಾಗ ಮಾಡ್ತಾನ. ನಿಮಗೆ ಅಲ್ಲಿ ಏನಾರ ಬ್ಯಾಡಪ್ಪ ಅಂದ್ರ ಹಿಡಿಸ್ಲಿಕ್ಕಂದ್ರ ಸೀದಾ ಅದವನ್ನ ಹಿಡ್ಕೊಂಡ್ ಬರ್ರಿ. ನಮ್ಮ ಪಾಟೀಲ್ ಮಾತ್ರ ತೆಗ್ದಿಟ್ಟು ಬಾಗ್ಲ ತೆಗ್ದಂಗ ಇರ್ತಾ. ನಿಮಗೆ ಅಲ್ಲಿ ಏನಾರ ಬ್ಯಾಡಪ್ಪ ಅಂದ್ರ ಹಿಡಿಸ್ಲಿಕ್ಕಂದ್ರ ನಮ್ಮ ರಸೂಲ್ ಮಾತ್ರ ಕೆಂಪನ ಎಣ್ಣೆ ಎಳ್ಕೊಂತ ನಿಂತಿರ್ತಾನ. ಒಂದು ಮೀಟ್ ಬಿಟ್ನಂದ್ರ ಹುಷಾರ ನೋಡಿ ನೀವು. ಅಲ್ರಿ ಅಡ್ಡಾರ ಯಾಕ್ರಿ ಚಿಂತೆ ಮಾಡೋದ? ತಾರತಿಗಿಡಿ ಇದುವರೆ ಕುರುಬರು ನಾವು ಹೇಳಂತ ಕೇಳಿಕೊಂಡು ಬಿದ್ದಿದ್ದರು. ಆದ್ರೆ ವೆಂಕಟ ರೆಡ್ಡಿಯ ಮನೆಗೆ ಬಂದು ಚಡ್ಡಕ್ಕೆ ಹೋರಾಡಲು ಸಿದ್ಧನಾಗಿದ್ದಾನೆಂದರೆ ಅವನಿಗೆ ಮಾತ್ರ ಒಂದು ಗತಿ ಕಾಣಿಸಲೇಬೇಕು. ಅದಕ್ಕೆ ಅದಕ್ಕೆ ಯಾಕೆ ಚಿಂತೆ ಮಾಡ್ರಿ ಬಿಡ್ರಿ ರಡ್ಡಾರ ನೀವು. ಈ ತಾರಾ ತಿಗಡಿ ಅಲ್ಲಿದೋಗಿ ಇಲ್ಲಿ ಹೇಳಿ, ಇಲ್ಲಿದೋಗಿ ಅಲ್ಲಿ ಹೇಳಿ, ಕಡ್ಡಿ ಹೋಗಿ ಗುಡ್ಡ ಮಾಡಿ ಬೌದ್ಧರು ಬಾಂಟದನ್ರಿ ನಾನು ತಾರಾ ತಿಗಡಿ. ನಿಮ್ಮ ಕೆಲವು ಹಂಗೆ ಮಾಡ್ತೀನಿ. ನೀವೇನು 1.5 ಎಕರೆ ಹಾಕಿರಲ್ರಿ ಡಳಂಬ್ರಿ ತೋಟನ, ಅದನ್ನ 2.5 ಎಕರೆ ಮಾಡ್ತೀನಿ ಮುಂದೊಂದು ವರ್ಷ ಅನ್ನೋದಾಗ. ನೀವೇನು 7 ಲಕ್ಷ ರೂಪಾಯಿದ ಈ ವರ್ಷ ಮಾರಿಲ್ಲ ಡಳಂಬ್ರಿ ತೋಟನ, ಅದನ್ನ 14 ಲಕ್ಷ ಮಾಡ್ತೀನಿ. ಬರ್ರಿ ರಡ್ಡಾರ ನಿಮ್ಮ ಕೆಲವು ಹಂಗ ಈ ತಾರಾ ತಿಗಡಿ ಮಾಡ್ತಾನ. ಹಿಡ್ಕೋರಿ ನಂದು ಉದ್ದಂದು ಮಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಪಡಿ ಕರಿಯಪ್ಪದನ್ನ ಕೆಳಕ್ ಹೋಗಿದ್ನ ಕೊಡ್ಲಿಲ್ಲ ಆತ. ಹಿಡ್ಕೋರಿ ನಂದು ಲಂಕ. ಜಯ ಸಿಂಹ ಬಂದ ಜಯ ಸಿಂಹ ಜಯ ಸಿಂಹ ಬಂದ ಜಯ ಸಿಂಹ ಕನ್ನಡಗಾರಿ ಕಾಣೆಲ್ಲದು ಅರಗಿಲಿಗಳ ನೋಡಿ ಕವಿ ನುಡಿಯಲ್ಲಿ ಹಾಡಿದೆ ಕವಿ ನುಡಿಯಲ್ಲಿ ಹಾಡಿದೆ ಜಯ ಸಿಂಹ ಬಂದ ಜಯ ಸಿಂಹ ಜಯ ಸಿಂಹ ಬಂದ ಜಯ ಸಿಂಹ ಯುವಗುತ್ತರೆ ವರ ಕೊಟ್ಟರೆ ಶಾಪ ಪಟ್ಟುವ ಆಳಲ್ಲ
ವೆಂಕಟರೆಡ್ಡಿ ಜೈ! ಲೇ ವೆಂಕಟರೆಡ್ಡಿ, ಹಣದಲ್ಲಿ ನಾನೇ ಕುಬೇರನ್ನು ಶ್ರೀಮಂತಿಕೆಯ ಆಗರವನ್ನು ಕಡಿಕೊಂಡು ಬಂಗಾರದಂತ ಬಡವರನ್ನು ಕೀಳಾಗಿಕೊಂಡು ಜಾತಿಯಲ್ಲಿ ನಾನೇ ಶ್ರೇಷ್ಠನೆಂದು ಸೋಂಕಿನಿಂದ ಮೇಲೆ ಇದ್ರಿ ಯಾವಾಗಲೇ ನೀತಿ ತಪ್ಪಿದ ನಿನ್ನ ಮನುಷ್ಯತ್ವದ ಕುದುರೆಗೆ ಕಡಿವಾಣವನ್ನು ಹಾಕಿ ಕೆಟ್ಟ ದಾರಿಯನ್ನು ಬಿಟ್ಟು ಒಳ್ಳೆಯ ದಾರಿಗೆ ಹತ್ತದಿದ್ದರೆ ನನ್ನ ಹೆಸರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನೇ ಅಲ್ಲ. ಹಲೋ, ಯಾರು ಮಾತನಾಡ್ತಿರುವುದು? ನಾನು ರಾಯಣ್ಣ, ಹೇಗಿದ್ದೀಯ? ನೀನು ಅಂದರೆ ನಿನ್ನ ಹೆಸರಿನಲ್ಲೇ ಬಚ್ಚಾರ ನಮಗಲೇ. ರಾಯಣ್ಣ, ಎಷ್ಟು ಸಾರಿ ಹೇಳಬೇಕು ನಿನಗೆ ನನ್ನ ಹೆಸರು ನಿನ್ನ ಮೊಬೈಲ್ನಲ್ಲಿ ಫೀಡ್ ಮಾಡಿಕೊ ಅಂತ? ಅಟ್ಲೀಸ್ಟ್ ನಾನು ವಯಸ್ಸಾದ್ರೂ ಕಂಡು ಹಿಡಿಯೋದಕ್ಕೆ ಆಗುದಿಲ್ವಾ ನಿನಗೆ? ಹೇ ಹುಚ್ಚ, ನಿನ್ನ ಹೆಸರು ನನ್ನ ಮೊಬೈಲಿನಲ್ಲಿ ಫೀಡ್ ಮಾಡಿಕೊಂಡು ನಿನ್ನ ಕಾಲ್ ಬಂದ ತಕ್ಷಣ ಅಲ್ಲಸರಿಯಲ್ಲಿರೋದು ಕೇಳೋದಕ್ಕೆ ನೀ ಏನು ಮಂತ್ರಿನ ಇಲ್ಲ ಸಿಎನ ಹೇಳಲೇ ನಿನ್ನ ಹೆಸರು? ಅಯ್ಯೋ, ನಾನಯ್ಯ ಅನ್ನ ಸೆಟ್ ಮಾತನಾಡ್ತಿರೋದು. ಹೋ, ಅನ್ನ ಸೆಟ್ ಏನಾಗಬೇಕಿತ್ತು ಹೇಳು? ಏನೂ ಇಲ್ಲ, ಇವತ್ತು ನೀನು ಬಾಂಬಿಗೆ ಬರಬೇಕು. ನೋ, ಇವತ್ತು ನೀನೇ ನನ್ನಲ್ಲಿಗೆ ಬರಬೇಕು. ವಾಟ್ ಈಸ್ ದಿಸ್? ಏನ್ ಹೇಳ್ತಾ ಇದೀಯ ನೀನು? ಹೌದು, ಇಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ಮನೆಗಳೆಲ್ಲ ಕತ್ತರಿಸಿ ಬಿದ್ದು ಜನಗಳೆಲ್ಲ ತತ್ತರಿಸಿ ಹೋಗಿದ್ದಾರೆ. ಅದಕ್ಕೆ ಬರುವಾಗ 10 ಲಕ್ಷ ಹಣವನ್ನು ಇಟ್ಟುಕೊಂಡು ಬಾ. ಅಷ್ಟೊಂದು ಹಣ ಯಾಕೆ ರಾಯಣ್ಣ? ಹೌದು, ಇಲ್ಲಿ ದಿನದಿಂದ ಬಿಡಲು ಸುರಿಯುತ್ತಿರುವ ವರುಣನ ಆರ್ಭಟಕ್ಕೆ ಮಹಾತಾಯಿ ಮಹಾಮಹಿಮೆ ದುರ್ಗಾಮಾತೆಯ ನಿವಾಸದಿಂದ ಹೋದ್ಕಲ ದುರ್ಗದಲ್ಲಿ ಒಂದೇ ಕುಟುಂಬದ 4 ಜನ ಸಾವನ್ನು ಸ್ವರ್ಗ ಸೇರಿದ್ದಾರೆ. ಅದು ಅಲ್ಲದೆ ನಮ್ಮ ಪಕ್ಕದಲ್ಲಿ ಕೊಡತಗೆರೆ ಗ್ರಾಮದಲ್ಲಿ ಮನೆ ಕುಸಿದು ಬಿದ್ದು ತಾಯಿ ಮಗ ಕೂಡ ಸಾವನ್ನಪ್ಪಿದ್ದಾರೆ. ಅಂತ ಸಂತ್ರಸ್ತರಿಗೆ ಹಣ ಕೊಡಬೇಕು. ಅದಕ್ಕೆ ರಾಯಣ್ಣ, ಏನ್ ಹೇಳ್ತಾ ಇದೀಯ ನೀನು? ಕಂಡವರಿಗೆಲ್ಲ ಹಣ ಕೊಡುವುದಕ್ಕೆ ಹಣವೆಂದರೆ ಗಿಡದಲ್ಲಿ ಬೆಳೆಯುವ ಹಣ್ಣು ಅಂತ ತಿಳಿದುಕೊಂತೀಯ. ಅಂತವರಿಗೆಲ್ಲ ಹಣ ಕೊಡುವುದಿಲ್ಲ. ಕ್ಷಣಂದಲೇ ಬಚ್ಚಾರೆ ನಮಗಲೇ, ಕಂಡವರಿಗೆಲ್ಲ ಹಣ ಕೊಡುವುದಕ್ಕೆ ಆಗುದಿಲ್ಲ ಅಂತ ಹೇಳ್ತಿದ್ಯಲ್ಲ ವಿವೇಕಿ. ಜೀವನದಲ್ಲಿ ಹಾಗೆ ಬದುಕಬೇಕು, ಈಗ ಬದುಕಬೇಕೆಂದು 108 ಆಸೆಗಳನ್ನು ಹೊತ್ತುಕೊಂಡು ತಿರುಗುವಾಗ 6 ಜೀವಲೋಕವನ್ನು ಬಿಟ್ಟು ಹೊರಟಿರುವಾಗ ಅವರ ಮನೆಯಲ್ಲಿ ಕಣ್ಣೀರಿನ ಒಳಗೆ ಹರಿಯುತ್ತಿರುವಾಗ ಅಂತ ಸಂತ್ರಸ್ತರಿಗೆ ಹಣ ಕೊಡುವುದಿಲ್ಲ ಎಂದು ಸ್ವಾರ್ಥಿಯನ್ನು ಬಯಸಿರುವಲ್ಲ ಮಗನೇ. ನಿನ್ನಂತ ಯೋಗಿ ಹೆಸರು ನನ್ನ ಕನಸಿನಲ್ಲೂ ಬೇಡ. ಕಟ್ ಮಾಡಲೇ ನಿನ್ನ ಫೋನನ್ನು. ಕುರಿ ಕೇಳಿ ಮಸಾಲೆ ಮೂರ್ಖನಲ್ಲ ಈ ರಾಯಣ್ಣ. ನಿನ್ನ ಮಾತನ್ನು ಕೇಳಿ ಹೋಗುವುದಕ್ಕೆ ನೀ ಏನು ಪರಮಾತ್ಮನಲ್ಲ, ನಾ ಏನು ನಿನ್ನ ಪೂಜರಿನಲ್ಲ. ಅವರಿವರ ಹಣವನ್ನು ಎತ್ತಿ ಹಾಕಿ ಕೋಟ್ಯಾಧಿಪತಿಯಾದ ನೀನು ರೈತರ ಕಷ್ಟಕ್ಕೆ ಹಣ ಕೊಡುವುದಿಲ್ಲ ಎಂದು ಸ್ವಾರ್ಥಿಯನ್ನು ಬಯಸಿರುವಲ್ಲ. ನಿನ್ನಂತ ಯೋಗಿ ಹೆಸರು ನನ್ನ ಕನಸಿನಲ್ಲೂ ಬೇಡ. ಕಟ್ ಮಾಡಲೇ ನಿನ್ನ ಫೋನ್. ಹಲೋ ಹಲೋ ಹಲೋ, ಅನ್ನ ಸೇಟ್, ನೀನೊಬ್ಬ ಬಾಂಬೆಗೆ ದೊಡ್ಡ ಶ್ರೀಮಂತ ಅಂತೆ. ಬಡವರನ್ನು ಬೆದರಿಸಿ ಬೇಕಾದ ದುಡ್ಡನ್ನು ಮಾಡಿ ಹರಂ ಕುರಂಲೇ ಅನ್ನ ಸೇಟ್. ಆ ಬ್ರಹ್ಮ ಸೃಷ್ಟಿಸಿದ ಹೊಸ ಸೃಷ್ಟಿಯಲ್ಲಿ ನೀನು ಒಂದು ಸೈನ್ಯ ಎಂಬ ಸಾಗರನವನ್ನು ಕಟ್ಟಿಕೊಂಡು ನಿಮಿಷಕ್ಕೆ ಲಕ್ಷ ಲಕ್ಷ ಹಣವನ್ನು ಗಳಿಸುತ್ತಿರುವಲ್ಲ. ಕೊನೆಗೆ ಅದೆಲ್ಲ ಲಕ್ಷ ಲಕ್ಷ ಆಲೋಚನೆ ಮಾಡಿ ಬೀದಿ ಬೀದಿಯ ತಿರುಗೋ ಬಿಕ್ಕರೆ ಅಂತ ಮಾಡಲಿಲ್ಲ. ನನ್ನ ಹೆಸರು ಕುಡಿ ಮೀಸಿಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನೇ ಅಲ್ಲ.
ಏನಮ್ಮ ತಂಗಿ? ಅಣ್ಣ, ಅಡುಗೆ ಸಿದ್ಧತೆ ಮಾಡಮ್ಮ ಅಂತ ಹೇಳಿ ಊಟ ಮಾಡದೆ ಹಾಗೆ ಹೋಗ್ತಾ ಇರ್ಬೇಲ್ಲ ಅಣ್ಣ. ಸಾರಿ ಅಮ್ಮ, ಅರ್ಜೆಂಟಾಗಿ ಒಂದು ಕೆಲಸ ಬಂದಿತ್ತು, ಅದಕ್ಕೆ ಊಟ ಉಪಚಾರ ಮರಳಿ ಬಂದು ಮಾಡಿದ್ರಾಯ್ತಂತೇಳಿ ಹಾಗೆ ಹೊರಟು ಹೋಗುತ್ತಿದ್ದೆ. ಅಣ್ಣ, ಯಾವಾಗ್ಲೂ ನೋಡಿದ್ರು ನೀವು ಹೀಗೆ ಮಾಡ್ತೀರ. ಒಂದೊಂದು ಸಾರಿ ಊಟ ಮಾಡೋದನ್ನು ಬಿಟ್ಟು ಅರ್ಧಕ್ಕೆ ಹೋಗುತ್ತೀರ. ಊಟ ಬಿಟ್ಟು ಹೋಗುವಂತ ಕೆಲಸ ಏನಿದೆ ಅಣ್ಣ ನಿಮ್ದು? ತಂಗಮ್ಮ, ತಂಗಮ್ಮ, ಊಟ ಉಪಚಾರ ಮರಳಿ ಬಂದು ಮಾಡಿದರೆ ಸಿಗಬಹುದು, ಆದರೆ ಹೋದ ಕೆಲಸ ಮರಳಿ ಸಿಗುತ್ತದೇನಮ್ಮ? ಅಣ್ಣ, ನಾನು ನಿಮ್ಗೊಂದು ಮಾತು ಕೇಳ್ಬೋದಾ? ಏನಮ್ಮ ಅದು? ಅಣ್ಣ, BA ಪದವೀಧರರಾದ ನೀವು ಈ ರೌಡಿತನ ಯಾಕೆ ಮಾಡ್ತಾ ಇದ್ದೀರಾ ಅಣ್ಣ? ಸೃಷ್ಟಿ, ಅದಿಯಲ್ಲ ಈಗಮ್ಮ, ಸಮಯ ಬಂದಾಗೆ ನಾನೇ ಹೇಳುತ್ತೀನಿ. ನಾ ಇನ್ನು ಬರಲೇ? ಹೌದೇನಣ್ಣ? ಅಣ್ಣ ನಿಲ್ಲಣ್ಣ, ಮತ್ತೆ ಊಟ ಮಾಡಿದೆ ಹಾಗೆ ಹೋಗ್ತಾ ಇರಲಿಲ್ಲ, ಊಟ ಮಾಡಿಕೊಂಡು ಹೋಗೋಣ. ತಂಗಿ, ಈ ನಿನ್ನ ಮುದ್ದಾದ ಮುಖವನ್ನು ಕಂಡು ಅರ್ಧ ಹೊಟ್ಟೆ ತುಂಬಿ ಹೋಗಿತಮ್ಮ. ಹಾಗೇನಾದರೂ ನಿನ್ನ ಬಾಯಿಯಿಂದ ಸಂಗೀತವೆಂಬ ಸ್ವರಾಮಿ ಹೊರ ಬಂದರೆ ಇನ್ನು 2 ದಿನ ಹೊಟ್ಟೆ ಹಸಿವಾಗುದಿಲ್ಲಮ್ಮ, ಹೊಟ್ಟೆ ಹಸಿವಾಗುದಿಲ್ಲ. ಹೌದೇನಣ್ಣ? ಹೌದು ತಂಗಿ, ಈ ನಿನ್ನ ಹೊರಗಿರುವ ಕೆಲಸಕ್ಕೆ ಯಾವುದು ಆಟವಾಗಬಾರದೆಂದು ಹಾಡಿನ ಮೂಲಕ ಹಾರೈಸಿ ಕಳಿಸಮ್ಮ, ಹಾರೈಸಿ ಕಳಿಸಿ. ಆಯ್ತಣ್ಣ, ನೀನ್ ಇಚ್ಛೆಯಂತೆ ಆಗ್ಲಿ. ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ಕೊರಡು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು, ಸೋದರಿಕೆಯೊಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೆ ನನಗೆ ಓಂಕಾರ, ನನ್ನ ಇವೆಲ್ಲ ನಿನಗಾಗಿ ತಾನೆ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ಕೊರಡು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಸುಖ ಸಂತೋಷ ಸುಖ ಸಂತೋಷ ತುಂಬಿ ಮನನಲಿದಾಡಲಿ ಬಾಳು ಹಾಯಾಗಲಿ ದೈವ ತಂದಂತವರ ನೀನು ಈ ಅಣ್ಣ ಗೆಲ್ದು ದೈವ ತಂದಂತವರ ನೀನು ಈ ಅಣ್ಣ ಗೆಲ್ದು ನನ್ನ ಬಂಗಾರದಂಥ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರವೆ ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದೆ ಮಲಗಿಸುವೆ ಜೋಗುಳ ಹಾಡಿ ಪಕ್ಕದೆ ಕುಳಿತು ಗಾಳಿ ಬೀಸುವೆ ನನ್ನ ಬಂಗಾರ ನನ್ನ ಬಂಗಾರದಂಥ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ಸುಖ ಸಂತೋಷ ತುಂಬಿ ಮನನಲಿದಾಡಲಿ ಬಾಳು ಹಾಯಾಗಲಿ ಒಬ್ಬ ಚೆಲುವ ಮಾಲೆ ತರುವ ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ ನಾದಸ್ವರದ ಜೋಡಿ ಜೊತೆಗೆ ತೌರಿನಿಂದ ನಿನ್ನ ಬೀಳು ಕೊಡುವೆ ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಹಾಕುವೆನು ಸಾರೋಟಿನಲ್ಲಿ ಮೆರವಣಿಗೆ ಮಾಡಿ ಕರಸುತ್ತ ಹಾಡುವೆನು ಕಣ್ಣೊರೆಸುತ್ತ ಹಾಡುವೆನು ನನ್ನ ಬಂಗಾರ ನನ್ನ ಬಂಗಾರದಂಥ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ಸುಖ ಸಂತೋಷ ತುಂಬಿ ಮನನಲಿದಾಡಲಿ ಬಾಳು ಹಾಯಾಗಲಿ ದೈವ ತಂದಂತವರ ನೀನು ಈ ಅಣ್ಣ ಗೆಲ್ದು ದೈವ ತಂದಂತವರ ನೀನು ಈ